ಮಾತಾಡಲಿಕ್ಕಿರುವಂಥದ್ದು ಅದು ಭ್ರಷ್ಟಾಚಾರದ ಕುರಿತಾಗಿ, ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ, ಈ ಕಾಯ್ದೆ ಕುರಿತಾಗಿ, ಕಾಯ್ದೆ ವಿಶೇಷತೆ ಕುರಿತಾಗಿ ಮತ್ತು ಆ ವಿಷಯದ ಕುರಿತಾಗಿ ಏನೇ ಮಾಹಿತಿ ಇದ್ರೆ ತಿಳ್ಕೊಳ್ಳುವ ಅಂತ ಇವತ್ತು ನಾವು ಈ ಲೈವ್ ಕಾರ್ಯಕ್ರಮದಲ್ಲಿದ್ದೇವೆ. ನಿಮ್ಮೆಲ್ಲರನ್ನ ಪ್ರೀತಿಯಿಂದ ಬರಮಾಡಿಕೊಳ್ಳುತ್ತಾ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗೆ ಒಬ್ಬರು ಹಿರಿಯ ವಕೀಲರು ಇದ್ದಾರೆ, ಟಿ ವಿಜಯ್ ಕುಮಾರ್ ಶೆಟ್ಟಿ ಎಂಬುದಾಗಿ ಅವರು ವಕೀಲರು. ಅವರು ನ್ಯಾಯವಾದಿ ಮತ್ತು ವಿಶೇಷ ಸರ್ಕಾರಿ ಅಭಿಯೋಜಕರು, ಕರ್ನಾಟಕ ಲೋಕಾಯುಕ್ತ ಮತ್ತು ಭ್ರಷ್ಟಾಚಾರ ನಿಗ್ರಹ ದಳ, ಅಂದರೆ ನಾವು ಪಾಪ್ಯುಲರ್ಲಿ ನಾವು ಕೇಳುವಂಥ ACB, ಅದರ ಉಡುಪಿ ಜಿಲ್ಲೆಯಲ್ಲಿ ಅವರು ವಿಶೇಷ ಸರ್ಕಾರಿ ಅಭಿಯೋಜಕರಾಗಿ ಅವರ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಬಹಳ ಹಿರಿಯ ವಕೀಲರು, ಸುಮಾರು 39 ವರ್ಷಗಿಂತಲೂ ಮಿಗಿಲಾದಂಥ ಅನುಭವವನ್ನು ಹೊಂದಿರುವಂಥ ವಕೀಲರು. ಅವರು ನಮ್ಮ ಕಾರ್ಯಕ್ರಮದಲ್ಲಿ ಇವತ್ತು ಜೊತೆಗಿರುವಂಥದ್ದು ಬಹಳ ಸಂತೋಷ. ಅವರನ್ನು ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ತಾ ಇದ್ದೇವೆ. ಸರ್, ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ. ವೀಕ್ಷಕರೇ, ಭ್ರಷ್ಟಾಚಾರ ಅನ್ನುವಂಥ ಒಂದು ಶಬ್ದವನ್ನು ನಾವು ಆವಾಗವಾಗ ಬಳಸ್ತಾ ಇರ್ತೇವೆ. ಯಾವತ್ತಿಗೂ ಭ್ರಷ್ಟಾಚಾರ ನಮ್ಮ ಸಮಾಜದಲ್ಲಿ ಭ್ರಷ್ಟಾಚಾರ ಒಂದು ಪಿಡುಗು ಅಂತ ನಾವು ಭಾವಿಸ್ತೇವೆ. ಏನಿದು ಭ್ರಷ್ಟಾಚಾರ ಅಂದರೆ, ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟದ ಕಾಯ್ದೆ ಏನು, ಅದರ ಪ್ರೊಸೀಜರ್ ಏನು, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ವಕೀಲರ ಜೊತೆಗೆ ಮಾತಾಡಿ ತಿಳ್ಕೊಳ್ಳೋ. ವಕೀಲರೇ, ನಾನು ಅದೇ ಪ್ರಶ್ನೆಯನ್ನು ಹಿಡ್ಕೊಂಡು ನಾನು ಪ್ರಾರಂಭಿಸ್ತಾ ಇದ್ದೇನೆ. ಇಲ್ಲಿ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ, ಆ ಕಾಯ್ದೆಯನ್ನು ಒಂದು ಬೇಸಿಕ್ಕಾಗಿ ನಮಗೆ ಸರಳವಾಗಿ ಅರ್ಥ ಮಾಡಿಕೊಳ್ಳೋದಾದರೆ ಹೇಗೆ? ಈ ಕಾಯ್ದೆ ಬಂದದ್ದು ಇದು ಸೆಂಟ್ರಲ್ ಆ್ಯಕ್ಟ್ ಎನಾಕ್ಟ್ಮೆಂಟ್, ಓಕೆ, 1988 ಇದು ಕಾಯ್ದೆ ಬಂತು. 1988 ಆಮೇಲೆ 2018 ಅದಕ್ಕೆ ಅಮೆಂಡ್ಮೆಂಟ್ ಎಲ್ಲ ಆಯಿತು. ಶಿಕ್ಷೆ ಜಾಸ್ತಿ, ಶಿಕ್ಷೆ ಪ್ರಮಾಣ ಜಾಸ್ತಿ ಮಾಡಿದ್ದಾರೆ, ಮತ್ತೆ ಲಂಚ ಕೊಡೋನಿಯು ಕೂಡ ಶಿಕ್ಷೆಯಲ್ಲಿ ವಿಧಿಸಿದ್ದಾರೆ. ಇದು ಯಾವಾಗಾಯಿತು ಅದರ ಅಮೆಂಡ್ಮೆಂಟ್ ಸರ್? 2018 2018 ಓಕೆ. ಭ್ರಷ್ಟಾಚಾರ ಅಂತ ಹೇಳಿದ್ರೆ ಲಂಚ, ಒಂದೇ ಮಾತು ಹೇಳಿದ್ರೆ ಲಂಚ. ಲಂಚ ಲಂಚ ಅಂತ ಅಂದರೆ ಏನು, ಅವನಿಗೆ ಸರ್ಕಾರ ಕೊಡುವಂಥ ಸಂಬಳ ಬಿಟ್ಟು ಹೆಚ್ಚಿಗೆ ಸರಿ ವೈಯಕ್ತಿಕವಾಗಿ ಏನಾದರೂ ಕೇಳಿದರೆ, ಬೇಡಿಕೆ ಮಾಡಿದರೆ ಅದಕ್ಕೆ ಲಂಚ ಅಂತ ಹೇಳ್ತಾರೆ. ಓಕೆ, ಇಂಗ್ಲೀಷ್ನಲ್ಲಿ ಬ್ರೈಬ್ ಅಂತ ಹೇಳ್ತಾರೆ, ಅದು ಅಪರಾಧ. ಕರಪ್ಷನ್ ಅಂತ ಹೇಳ್ತಾರೆ ಇಂಗ್ಲೀಷ್ನಲ್ಲಿ, ಕರಪ್ಷನ್. ಹೌದು, ಈ ಕರಪ್ಷನ್ ಇರಾಡಿಕೇಟ್ ಮಾಡಲಿಕ್ಕೋಸ್ಕರವಾಗಿ ಈ ಕಾನೂನು ಅತ್ಯುತ್ತಕ್ಕೆ ಬಂತು. ಓಕೆ ಓಕೆ, ಇದು ಸೆಂಟ್ರಲ್ ಆ್ಯಕ್ಟ್ ಆದರೂ ಕೂಡ ಇದು ಸ್ಪೆಷಲ್ ಅನಾಕ್ಟ್ಮೆಂಟ್, ಇದು ಆಯಾಯ ರಾಜ್ಯದವರು ಇದನ್ನು ಇಂಪ್ಲಿಮೆಂಟೇಷನ್ ಮಾಡಬೇಕು, ಕಾರ್ಯಗತ ಮಾಡಬೇಕು ಅದನ್ನು. ಅದಕ್ಕೆ ಒಂದು ನಮ್ಮ ಕರ್ನಾಟಕ ಲೋಕಾಯುಕ್ತ ಅಂತ ಇತ್ತು ಒಂದು ಸಂಸ್ಥೆ, ಆನಂತರ ಈಗ ಅದರದ್ದು ಪವರ್ಸ್ ಇರ್ತಿದ್ದೀಗ ಭ್ರಷ್ಟಾಚಾರ ನಿಗ್ರಹ ದಳವನ್ನು ಮಾಡಿದ್ದಾರೆ. ಓಕೆ ಓಕೆ ಓಕೆ, ನಮ್ಮ ಎರಡೂ ಸಂಸ್ಥೆಗಳು ಕೂಡ ಅತ್ಯಂತ ಉತ್ತಮವಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಬಹಳ ಸಂತೋಷ ವಿಷಯ. ಸರಿ ಸರಿ, ಅಂದರೆ ಲೋಕಾಯುಕ್ತ ಅನ್ನುವಂಥದ್ದು ಈಗ ಭ್ರಷ್ಟಾಚಾರ ಲೋಕಾಯುಕ್ತ ಹಾಗೆ ಇದೆ, ಅವರಿಗೆ ಕೂಡ ಕೆಲಸ. ಆದರೆ ಈ ಟ್ರ್ಯಾಪ್ ಮಾಡುವಂಥದ್ದು, ಅರೆಸ್ಟ್ ಮಾಡುವಂಥದ್ದು, ತನಿಖೆ ಮಾಡುವಂಥದ್ದು ಅಧಿಕಾರ ಅವರಿಗಿಲ್ಲ, ಅವರಿಗಿಲ್ಲ, ಅದೆಲ್ಲ ACBಗೆ ಬಂದಿದೆ. ACB ಬಂದಿದೆ. ಓಕೆ ಓಕೆ ಓಕೆ. ಸೊ ಇಲ್ಲಿ ಬಹಳ ಸ್ಪಷ್ಟವಾಗಿ ಭ್ರಷ್ಟಾಚಾರ ಅಂದರೆ ಏನು ಅಂತ ಹೇಳಿದರು. ಬಟ್ ಅದು ಮಾತಾಡ್ತಾ, ಇದು ಸೆಂಟ್ರಲ್ ಕಾಯ್ದೆ, ಇದು ಅಂದರೆ ಕೇಂದ್ರದಿಂದ ಬಂದಿರುವಂಥ ಕಾಯ್ದೆ ಆಗಿದ್ರು ಕೂಡ ಇದು ಅಪ್ಲೈ ಆಗುವಂಥದ್ದು ರಾಜ್ಯಕ್ಕೆ ಅನ್ನುವಂಥದ್ದು ಒಂದು ನಾವು ನೋಡ್ತೇವೆ, ಇದನ್ನು ಒಂದು ನಾವು ಗಮನಿಸ್ತೇವೆ. ಸರ್, ಇಲ್ಲಿ ಪಬ್ಲಿಕ್ ಸರ್ವೆಂಟ್ ಅಂದರೆ, ಅಂದರೆ ಈಗ ಸರ್ಕಾರಿ ನೌಕರ ಅಂದರೆ ಯಾರು ಪಬ್ಲಿಕ್ ಸರ್ವೆಂಟ್? ಯಾಕಂದರೆ ನಮಗೆ ಅದಕ್ಕೊಂದು ಒಂದು ಗೊತ್ತಿದ್ರೆ ಒಳ್ಳೆಯದು, ಯಾರೆಲ್ಲ ಪಬ್ಲಿಕ್ ಸರ್ವೆಂಟ್, ಯಾರೆಲ್ಲ ಯಾರು ಈ ಕಾಯ್ದೆ ಒಳಗೆ ಬರ್ತಾರೆ? ನೋಡಿ, ಭಾರತೀಯ ದಂಡ ಸಂಹಿತೆ ಕಾಲಂ 21 ಪ್ರಕಾರ ಪಬ್ಲಿಕ್ ಸರ್ವೆಂಟ್ ಅಂತ ಡೆಫಿನೇಷನ್ ಇದೆ. ಓಕೆ, ಈ ನಮ್ಮ ಈಗ ನಮ್ಮ ಈ ACBಗೆ ಮತ್ತು ಲೋಕಾಯುಕ್ತಕ್ಕೆ ಬರುವಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಯಾರು ಅಪಾಯಿಂಟ್ಮೆಂಟ್ ಆಗಿದ್ದಾರೆ ಅವರನ್ನು ಪಬ್ಲಿಕ್ ಸರ್ವೆಂಟ್ ಅಂತ ಹೇಳ್ತಾರೆ, ಸರ್ಕಾರಿ ನೌಕರ ಅಂತ ಹೇಳ್ತಾರೆ. ಓಕೆ ಓಕೆ, ಸಾರ್ವಜನಿಕ ಸೇವಾ ನೌಕರ ಅಂತ ಹೇಳ್ತಾರೆ, ಅವರಿಗೆ ಮಾತ್ರ ಈ ಕಾನೂನು ಆಗ್ತದೆ. ಸರಿ ಸರಿ, ಬೇರೆ ಪ್ರೈವೇಟ್ ಆಗಿರುವವರಿಗೆ ಅಥವಾ ಸೊಸೈಟಿಯ ಕೆಲಸದವರಿಗೆ ಆಗಲಿ, ಈಗ ಕೋಆಪರೇಟಿವ್ ಸೊಸೈಟಿ ಸಿಕ್ಕಾಪಟ್ಟಿದ್ದೇವೆ ನಮ್ಮ ರಾಜ್ಯದಲ್ಲಿ, ಸರಿ, ಅವರಿಗೆ ತಾನು ಆಗುವುದಿಲ್ಲ. ಸರಿ, ಇನ್ನೊಂದು ವಿಚಾರ ಹೇಳ್ತೇನೆ, ಸೆಂಟ್ರಲ್ ಗೌರ್ಮೆಂಟ್ ಇದ್ದಾರೆ ಎಂಪ್ಲಾಯೀಸ್, ಕಸ್ಟಮ್ಸ್ ಇಲಾಖೆಯವರು ಇರ್ತಾರೆ, ಓಕೆ, ಅಥವಾ ಪೋಸ್ಟಲ್ ಡಿಪಾರ್ಟ್ಮೆಂಟ್, ಅವರಿಗೆ ಇದು ಆಗುವುದಿಲ್ಲ. ಓಕೆ ಓಕೆ, ಅದಕ್ಕೊಂದು ಉದಾಹರಣೆ ಬೇಕಾದ್ರೆ ಕೊಡ್ತೇನೆ ಈಗ. ಹೇಳಿ ಖಂಡಿತವಾಗಿ. ಸಂತೋಷ್ ಹೆಗ್ಡೆಯವರು ಲೋಕಾಯುಕ್ತರಾಗಿದ್ದರು, ಅವರಿಗೆ ಒಂದು ಹೆಂಗಸು ಬಂದು ಒಂದು ಕಂಪ್ಲೇಂಟ್ ಕೊಟ್ಟಿದ್ದೆ ಅಂತ ಹೇಳಿದ್ರು, ಒಬ್ಬ ಪೋಸ್ಟ್ಮನ್ ನನ್ನಿಂದ ವಿಧವಾ ವೇತನ ಬರುವಾಗ ಲಂಚ ಕೇಳ್ತಿದ್ದಾನೆ ಅಂತೇಳಿ. ಸರಿ, ಅವರು ಅವರ ಹೇಳಿದ್ರು ಇದು ಆಗುವಂಥದ್ದಲ್ಲ ಅಂತೇಳಿ, ನಮ್ಮ ಕಾರ್ಯವ್ಯಾಪ್ತಿ ಬರುವುದಿಲ್ಲ, ಇದು ಸೆಂಟ್ರಲ್ ಗೌರ್ಮೆಂಟ್, ಅದಕ್ಕೆ ನೀವು ಅವರನ್ನೇ ಸಂಪರ್ಕಿಸಬೇಕಂತ ಹೇಳಿ, ಆದರೂ ಅವ್ರು ಬಿಡಲಿಲ್ಲ. ಸಂಬಂಧಪಟ್ಟ ಅಧಿಕಾರಿನ ಕರೆಸಿ ಆ ಪೋಸ್ಟ್ಮನ್ಗೆ ಸ್ವಲ್ಪ ಜೋರು ಮಾಡಿ ಅದನ್ನಲ್ಲಿ ಮಿಕ್ಸಿ ಬಿಟ್ಟು. ಸರಿ ಸರಿ ಸರಿ, ಹಾಗಾದರೆ ನಮ್ಮ ಕರ್ನಾಟಕ ರಾಜ್ಯದ ಒಳಗಿರುವಂಥ ಯಾರು ಸರ್ಕಾರಿ ನೌಕರರಿದ್ದಾರೆ ಅವರಿಗೆ ಮಾತ್ರ ಇದು ಅನ್ವಯ. ಓಕೆ ಓಕೆ ಓಕೆ, ಬೇರೆ ಯಾರಿಗೂ ಅನ್ವಯ ಆಗುತ್ತೆ, ಬೇರೆ ಯಾರಿಗೂ ಆಗುದಿಲ್ಲ. ಇದು ಕೇಂದ್ರದ ಒಂದು ಕಾಯ್ದೆ ಆಗಿದ್ರು ಕೂಡ ಸ್ಟೇಟ್ಗಳಿಗೆ ಅದರ ಪವರ್ ಇರೋದ್ರಿಂದ ರಾಜ್ಯ ನೌಕರರು ಅಥವಾ ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರುವಂಥ ಪಬ್ಲಿಕ್ ಸರ್ವೆಂಟ್, ಸರ್ಕಾರಿ ಕೆಲಸಗಾರರಿಗೆ ಈ ಕಾಯ್ದೆ ಬರುವಂಥದ್ದು. ಕೇಂದ್ರದ ಅಧೀನದಲ್ಲಿರುವಂಥ ಪಬ್ಲಿಕ್ ಸರ್ವೆಂಟ್ಸ್ ಇದ್ದರೆ ಅವರಿಗೆ ಬೇರೆ ವ್ಯವಸ್ಥೆಗಳಿದೆ, ಅದು ನಮ್ಮ ಈ ಕಾಯ್ದೆ ವ್ಯಾಪ್ತಿಯಲ್ಲಿ ಬರುವುದಿಲ್ಲ.
ಈಗ ಕಾಯಿದೆ ಅಂದರೆ ಏನು ಅಂತ ಹೇಳಿದಿರಿ, ಪಬ್ಲಿಕ್ ಸರ್ವೆಂಟ್ಸ್ ಅಂದರೆ ಏನು ಅಂತ ಹೇಳಿದಿರಿ. ಈ ತೆಗೆದುಕೊಳ್ಳೋದು ಏನೋ ಒಂದು ಅವ ಡಿಮ್ಯಾಂಡ್ ಮಾಡ್ತಾನೆ, ಅದು ನಾವು ಯಾವತ್ತಿಗೆ ಅಂದ್ಕೊಳ್ಳುವಂಥದ್ದು ದುಡ್ಡು ಅಂತ. ಹೌದು, ದುಡ್ಡು ಅಂತ. ಆದರೆ ದುಡ್ಡು ಒಂದೇನಾ ಅಥವಾ ಬೇರೆ ಏನಾದರೂ ಇದೆಯಾ? ಬೇರೆ ಯಾವುದು ಆಗ್ಬೋದು, ದುಡ್ಡು ಆಗ್ಬೋದು, ಥಿಂಗ್ಸ್. ಕಾಯ್ದೆ ಏನು ಹೇಳ್ತದೆ ಇದ್ರ ಬಗ್ಗೆ? ಅದರ್ ದನ್ ಅಮೌಂಟ್ ಆಲ್ಸೋ. ಓಕೆ, ಬರೀ ಕ್ಯಾಶ್ ಮಾತಾಡೋಲ್ಲ, ಅವ್ರು ಥಿಂಗ್ಸ್ ಕೇಳ್ತಾರೆ, ನಂಗೆ ಏನಾದರೂ ಅದು ಕೊಡಿ ಇದು ಕೊಡಿ ಅಥವಾ ನನಗೆ ಒಂದು ಸೈಟ್ ಕೊಡಿ ಅಂತ ಕೇಳ್ಬೋದವ. ಹೌದೌದು, ಖಂಡಿತವಾಗಿ ಸೈಟ್ ಕೊಡಿ, ನಿಮ್ಗೆ ಕೆಲಸ ಇಷ್ಟು ಕೆಲಸ ಮಾಡಿದ್ದೇನೆ, ಕೋಟಿಗಟ್ಟಲೆ ನಿಮಗೆ ಸಂಪತ್ತು ದೊಡ್ಡ ಕೆಲಸ ಮಾಡಿಕೊಟ್ಟಿದ್ದೇನೆ, ನಿಮಗೆ ದಾಖಲೆ ಇಲ್ಲದ ದಾಖಲೆ ನಾನು ಮಾಡಿಕೊಟ್ಟಿದ್ದೇನೆ, ಸರಿ, ನನಗೆ ಒಂದು ಸೈಟ್ ಕೊಡಿ ಅಂತ ಹೇಳ್ಬೋದು. ಸರಿ, ಅದು ಕೂಡ ಬರ್ತದಲ್ಲ. ಓಕೆ ಓಕೆ ಓಕೆ, ಒಂದೇನೋ ಅಕ್ರಮ ಜಾಗ ಆಗಿದೆ. ಹಾ, ಅಂತದ್ದು ಕೂಡ ಉಡುಪಿ ನಡೆದಿದ್ದೆ. ಓಕೆ ಓಕೆ, ಹೆಸರು ಬೇಡ, ಖಂಡಿತವಾಗಿ ಹೆಸರನ್ನು ನಾವು ಹೇಳ್ಬಾರ್ದು. ಹೌದು ಹೌದು ಹೌದು, ನಿಜವಾಗಿ ಕೂಡ. ಅಂದ್ರೆ ಈ ತರದ ಏನಾದ್ರು ಕೇಳ್ಬೋದು, ಏನಾದ್ರು ವಸ್ತು ಕೊಡಿ ಅಂತ ಕೇಳ್ಬೋದು, ಯಾವ್ದೊಂದು ಜಾಗ ಕೊಡಿ ಅಂತ ಕೇಳ್ಬೋದು, ಏನಾದ್ರು ಆಫರ್ ಕೇಳ್ಬೋದು, ಇಂಥದ್ದೆಲ್ಲ ಖಂಡಿತವಾಗಿ ಸಿಮೆಂಟ್ ಹೇಳ್ಬೋದು, ಮನೆ ಕಟ್ಟಲಿಗೆ ಮರ ಕೊಡು ಅಂತ ಹೇಳ್ಬೋದು. ನಿಜವಾಗ್ಲೂ ಕೂಡ, ನಿಜವಾಗ್ಲೂ ಕೂಡ. ಯಾಕಂದ್ರೆ ಕೆಲವೊಂದನ್ನ ಸಣ್ಣ ಮಟ್ಟದಲ್ಲಿ ಕೆಲ ಬಹಳ ಕೆಳಮಟ್ಟದ ನೌಕರರು ಕೇಳುವ ಹೊತ್ತಿಗೆ ಇಂಥದ್ದನ್ನ ಕೇಳಬಾರದು ಎಂಬುದಾಗಿ ಇಲ್ಲ. ಸ್ಟೀಲ್ ನೋಡಿ, ಬಾರಿ ಬೆಲೆ ಉಂಟು, ಸ್ಟೀಲ್ ಕೊಡಿ ಅಂತ ಹೇಳಿ ಕೇಳ್ಬೋದು. ನಿಜವಾಗ್ಲೂ ಕೂಡ, ಖಂಡಿತವಾಗಿ ಖಂಡಿತವಾಗಿ. ಯಾಕಂತ ಹೇಳಿದ್ರೆ ದುಡ್ಡು ಕೆಲವೊಂದ್ಸರ್ತಿ ಗೊತ್ತಾಗುತ್ತೆ ಅನ್ನುವಂಥದ್ದು, ಈಗ ಸಿಗುದಿಲ್ಲ, ಲೆಕ್ಕಕ್ಕೆ ಸಿಗೋದಿಲ್ಲ, ಅದು ಏನು ಪ್ರಶ್ನೆಗಳೆಲ್ಲ ಇರ್ತದೆ. ಈಗ ನಮ್ಗೆ ಬಹಳ ಆಸಕ್ತಿ ಇರುವಂಥದ್ದು ವೀಕ್ಷಕರೆ, ನೀವು ಖಂಡಿತವಾಗಿ ಈ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಕರೆ ಕೂಡ ಮಾಡಬಹುದು. ಕರೆ ಮಾಡಿ ವಕೀಲರ ಹತ್ರ ಏನಾದರೂ ಮಾಹಿತಿ ಬೇಕು ಅಂತಿದ್ರೆ, ಏನಾದರೂ ಸಂಶಯಗಳಿದ್ರೆ ಗೊಂದಲಗಳಿದ್ರೆ ಕೇಳ್ಬೋದು. ನನ್ನ ವಕೀಲರ ಹತ್ರ ಪ್ರಶ್ನೆ ಇದೆ, ನಂಗೆ ಇವತ್ತು ತುಂಬ ಕೇಳಲಿಕ್ಕಿದೆ ವಕೀಲರ ಹತ್ರ. ಈ ಪ್ರೊಸೀಜರ್ ಹೇಗೆ? ಈಗ ನನಗೆ ಯಾರೋ ಒಬ್ಬ ನನಗೆ ದುಡ್ಡು ಕೇಳ್ತದೆ, ನನ್ನ ಹತ್ರ ಒಬ್ಬ ಸರ್ಕಾರಿ ನೌಕರ ದುಡ್ಡು ಕೇಳ್ತದೆ, ನನಗೆ ದುಡ್ಡು ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅಥವಾ ನನಗೆ ಮನಸ್ಸಿಲ್ಲ, ನಾನು ಅವನಿಗೆ ದುಡ್ಡು ಕೊಡಲಿಕ್ಕೆ ಮನಸ್ಸಿಲ್ಲ, ನಾನು ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು ಮೊದಲು? ಹಾಂ, ನಮ್ಮ ಇಲಾಖೆ ಇದೆ ಉಡುಪಿಯಲ್ಲಿ, ಲೋಕಾಯುಕ್ತಿಗೆ ಕೂಡ ಇದೆ, ಆ ಲೋಕಾಯುಕ್ತಿಗೆ ತನಿಖೆ ಮಾಡುವಂಥ ಅಧಿಕಾರಿ ಅಲ್ಲೇ. ಸರಿ ಸರಿ, ನಮ್ಮ ಭ್ರಷ್ಟಾಚಾರ ನಿಗ್ರಹ ದಳ ಇದೆ, ಅವರನ್ನು ಸಂಪರ್ಕಿಸಿ ಮಾಡಬೇಕು. ಓಕೆ, ನೋಡಿ, ಎರಡು ವಿಧ ಇದೆ. ಒಂದನೇದಾಗಿ ಡಿಮಾಂಡ್ ಮಾಡ್ತಾರೆ, ಹಣ ಡಿಮಾಂಡ್ ಮಾಡ್ತಾರೆ, ಅವರನ್ನು ಟ್ರ್ಯಾಪ್ ಮಾಡಬೇಕು. ಎರಡನೇದಾಗಿ ಅವನದ್ದು ಅಕ್ರಮ ಸಂಪತ್ತಿದೆ. ಓಕೆ, ಅವನು ಎಷ್ಟು ಅವನು ದುಡಿಮೆ ಮಾಡಿದ್ದಾನ, ಸಾಧಾರಣ ಸಾವಿರದ ಒಂದು 2000 ದೇಶದಿಂದ ಇದ್ದಾನೆ, ಇದು 21 ವರ್ಷದಿಂದ ಎಷ್ಟು ಸಂಪಾದನೆ ಅವನೊಂದು, ಎಷ್ಟು ಖರ್ಚು, ಹೆಂಡತಿ ಮಕ್ಕಳು ವಿದ್ಯಾಭ್ಯಾಸ ಎಷ್ಟೆಲ್ಲ ಖರ್ಚು, ಇನ್ಕಮ್ ಎಲ್ಲ ಖರ್ಚಾಗಿ ಮತ್ತೆ ಎಷ್ಟು ಉಳಿಬಹುದು ಅಂತ ಲೆಕ್ಕ ಇದೆ ನಮಗೆ. ಸರಿ ಸರಿ, ಆ ಪರ್ಸೆಂಟೇಜ್, ಆ ಪರ್ಸೆಂಟೇಜ್ಗಿಂತ ಜಾಸ್ತಿ ಅವನಿಗೆ ಆಸ್ತಿ ಇದ್ದರೆ ಅದನ್ನು ಅಕ್ರಮ ಆಸ್ತಿ ಅಂತ ಹೇಳ್ತಾ ಇದ್ದಾರೆ. ಓಕೆ ಓಕೆ, ಅದು ಸೆಕ್ಷನ್ 13 ಬರ್ತದೆ, ಅದು ಮಿಸ್ಕಾಂಡಕ್ಟ್ ಆಫ್ ಪಬ್ಲಿಸರ್ ಅಂತ ಬರ್ತದೆ. ಓಕೆ ಓಕೆ, ಇದು ಕೂಡ ಮಿಸ್ಕಾಂಡಕ್ಟ್, ಡಿಮಾಂಡ್ ಮಾಡಿ ಮಿಸ್ಕಾಂಡಕ್ಟ್. ಸೊ ಡಿಮಾಂಡ್ ಮಾಡುವುದೇ ಒಂದು ಅಪರಾಧ. ಕೊಡ್ಲೇಬೇಕಾಗಿಲ್ಲ, ಡಿಮಾಂಡ್ ಮಾಡುವುದೇ ಅಪರಾಧ. ಡಿಮಾಂಡ್ ಮಾಡುವುದು ಎಂದಂತದ್ದು ಅಪರಾಧ. ಅಪರಾಧ, ಡಿಮಾಂಡ್ ಮಾಡಿದ ನಂತರ ಅದನ್ನು ಕೊಡು ಆಕ್ಸೆಪ್ಟ್ ಮಾಡುವುದು ಕೂಡ ಅಪರಾಧವೇ. ಓಕೆ ಓಕೆ, ಒಂದು ಮಾತಲ್ಲಿ ಹೇಳ್ತೇನೆ ನಿಮಗೆ, ಕೆಲವೊಮ್ಮೆ ಗೊತ್ತಾಗ್ತದೆ, ಆರೋಪಿ ಗೊತ್ತಾಗ್ತದೆ ನನ್ನನ್ನು ಟ್ರ್ಯಾಪ್ ಮಾಡ್ತಾರೆ ಇವತ್ತು ಬಹುಶಃ ಅಂತೇಳಿ, ಆಕ್ಸೆಪ್ಟ್ ಮಾಡ್ತಾ ಸಮಯ ತಪ್ಪಿಸ್ಕೊಳ್ತಾನೆ. ಸರಿ ಸರಿ ಸರಿ, ಸಿಗುದಿಲ್ಲ. ಸರಿ, ಆಗ ಇದು ನಾಟ್ ಕಂಪ್ಲೀಟ್ ಸಕ್ಸಸ್, ಇದು ಟ್ರ್ಯಾಪ್ ನಾಟ್ ಸಕ್ಸಸ್ಫುಲ್ ಅಂತೇಳಿ ಒಂದು ಆಗ್ತದೆ. ಓಕೆ, ಆದರೆ ಡಿಮಾಂಡ್ ಎಂಬುದು ಪ್ರೂವ್ ಮಾಡಿದರೆ ಅವನಿಗೆ ಶಿಕ್ಷೆ ಆಗ್ತದೆ. ಅವನು ತಗೊಳ್ಳೇಬೇಕಾಗಿಲ್ಲ, ಇಲ್ಲ ಇಲ್ಲ, ಕೇಳಿದಾರೆ ಅಂತದೇ ಡಿಮಾಂಡ್. ದ ವರ್ಡ್ ಯೂಸ್ ಟು ಬೇಡಿಕೆ, ಡಿಮಾಂಡ್ ಸೆಕ್ಷನ್ 7 ಪ್ರಿವೆನ್ಷನ್ ಪರಕ್ಷನ್ ಆಕ್ಟ್. ಓಕೆ, ಬೇಡಿಕೆ, ಬರೀ ಬೇಡಿಕೆ ಮಾಡಿದ್ರೆ ಸಾಕು. ಸೊ ಒಂದು ಬೇಡಿಕೆ ಅನ್ನುವಂಥದ್ದೇ ಆರೋಪ, ಅದು ಅಪರಾಧ ಆಗ್ತದೆ. ಅಂದರೆ ಅವನು ಕೊನೆಗೆ ಅಲ್ಲಿ ನನ್ನನ್ನು ಯಾರೋ ಒಂದು ಇವತ್ತು ಟ್ರ್ಯಾಪ್ ಮಾಡ್ತಿದ್ದಾರೆ ಅಂತ ಹಿಡ್ಕೊಂಡು ತಪ್ಪಿಸಿಕೊಂಡು ಓಡೋದ್ರೂ ಕೂಡ ಅದು ಡಿಮಾಂಡ್ ಮಾಡಿದ್ದು ಪ್ರೂವ್ ಆದಾಗ ಖಂಡಿತವಾಗಿ ಅದು ಕೂಡ ಒಂದು ಅಪರಾಧ ಎಂಬುದಾಗಿ ಪರಿಗಣಿಸಲ್ಪಡ್ತದೆ. ಸರಿ, ಈ ಟ್ರ್ಯಾಪ್ ಅನ್ನುವಂಥ ಶಬ್ದವೇ ಬಹಳ ವಿಶೇಷ. ನಿಮ್ಮ ಈ ವ್ಯಾಪ್ತಿಯಲ್ಲಿ ಯಾವ ರೀತಿ ನೆಕ್ಸ್ಟ್ ಪ್ರೊಸೀಜರ್? ಈಗ ನಾನು ದೂರು ಕೊಟ್ಟಿದ್ದೇನೆ, ನಾನೊಬ್ಬ ಫಿರ್ಯಾದಿದಾರನಾಗಿ ದೂರು ಕೊಟ್ಟಿದ್ದೇನೆ, ನೆಕ್ಸ್ಟ್ ಏನು, ಹೇಗೆ ಸರ್? ನಿಮ್ಮದೊಂದು, ನೀವೊಂದು ಬರ್ತೀರಿ ನಮ್ಮ ತನಿಖಾಧಿಕಾರಿ ಹತ್ರ ಬಂದು, ಹೀಗೆ ನನ್ನೊಂದು ಮನೆ ಕಟ್ಟಿದ್ದೇನೆ, ಅದಕ್ಕೆ ಡೋರ್ ನಂಬರ್ ಕೊಡಲಿಲ್ಲ, ಯಾರೇ ಇರಲಿ, ಅದು ಪಂಚಾಯತ್ ಇರಲಿ ಮುನ್ಸಿಪಾಲ್ಟಿ ಇರಲಿ, ನಮ್ಗೆ ಅದು ಬೇಡ. ಈಗ ಡೋರ್ ನಂಬರ್ ಕೊಡಬೇಕಾದ್ರೆ ನಂಗೆ 5,000 ಬೇಕು, ಡಿಮಾಂಡ್ ಮಾಡ್ತಾನೆ, ಕೊಟ್ಟರೆ ಕೂಡ ನಿಮಗೆ ನಂಬರ್ ಕೊಡ್ತೇನೆ ಅಂತ ಹೇಳ್ತಾ ಒಂದು ಉದಾಹರಣೆ ನಿಮ್ಗೆ ಹೇಳ್ತೇನೆ. ಓಕೆ ಓಕೆ, ನಿಮಗೆ ಕೊಡ್ಲಿಕ್ಕೆ ಮನಸ್ಸಿಲ್ಲ, ನಿಮ್ಮಷ್ಟು ನಿಮ್ಮ ಹತ್ರ ಅಷ್ಟು ದುಡ್ಡಿಲ್ಲ, ದುಡ್ಡಿಲ್ಲ, ಬಾರ್ಗೇನ್ ಮಾಡ್ತೀರಿ, 500 ಕೊಡ್ತೇನೆ, 1,000 ಕೊಡ್ತೇನೆ ಅಂತೇಳಿ, ಇಲ್ಲ ನಂಗೆ ಅಷ್ಟೇ ಬೇಕಂತ ಹೇಳ್ತೇನೆ. ಸರಿ, ಕಡೆ ನೀವು ಬೇಸತ್ತು ನೇರವಾಗಿ ನಮ್ಮ ತನಿಖಾಧಿಕಾರಿ, ನಮ್ಮ ಪೊಲೀಸ್ ಸ್ಟೇಷನ್ ಇದೆ, ಎರಡರಲ್ಲಿ ಪೊಲೀಸ್ ಸ್ಟೇಷನ್ ಇದೆ, ಲೋಕಾಯುಕ್ತದಲ್ಲಿ ಕೂಡ ಪೊಲೀಸ್ ಸ್ಟೇಷನ್ ಇದೆ, ಆಮೇಲೆ ಭ್ರಷ್ಟಾಚಾರ ನಿಗ್ರಹ ದಳ ಅದರಲ್ಲಿ ಕೂಡ ಪೊಲೀಸ್ ಸ್ಟೇಷನ್ ಇದೆ. ಓಕೆ, ಅಲ್ಲಿ ಹೋಗಿ ಹೇಳಿದಾಗ ಅವರಿಗೆ ಒಂದು ಕನ್ಫರ್ಮ್ ಆಗಬೇಕು, ನೀವು ಬೇಕು ಬೇಕಂತೇಳಿ ಒಬ್ಬನನ್ನು, ಒಬ್ಬ ನಿಷ್ಠೆ ಪ್ರಾಮಾಣಿಕ ಒಬ್ಬ ಅಧಿಕಾರಿಯನ್ನು ಟ್ರ್ಯಾಪ್ ಮಾಡಿ ಹೊರಟಿದ್ದರಾ, ಸರಿ ಒಂದು ಪ್ರಶ್ನೆ ಬಂದರೆ, ಸರಿ ಅವರು ನಿಮಗೆ ಒಂದು ವಾಯ್ಸ್ ರೆಕಾರ್ಡರ್ ಕೊಡ್ತಾರೆ, ಅದನ್ನು ಆಪರೇಟ್ ಮಾಡಬೇಕು ಹೇಗಂತೇಳಿ ಹೇಳ್ತಾರೆ, ನಿಮ್ಮ ಹತ್ರ ಅದನ್ನು ನೀವು ಇಟ್ಕೊಂಡು ಹೋಗಿ ಅಲ್ಲಿ ಕೇಳಬೇಕು, ಏನು ಮಾಡ್ಯಾರೆ ನನಗೆ ಡೋರ್ ನಂಬರ್ ಕೊಡ್ತೀರಾ, ಇಲ್ಲ ನಾನು ಹೇಳಿದಲ್ವಾ ನಿಮ್ಗೆ 5,000 ಕೊಡ್ತೇನೆ, ಕೊಟ್ಟರೆ ನಾನು ಮಾಡ್ತೇನೆ ಹೇಳ್ದಾನಲ್ವಾ, ಸರಿ ಅಲ್ಲಿ ಡಿಮಾಂಡ್ ಬಂತು. ಅಲ್ಲಿ ಇದೊಂದು ರೀತಿ ಡ್ರಾಮಾ ತರ, ನಾಟಕನೇ ಇದು ಒಂದಂತಕ್ಕೆ. ಅದನ್ನ ನಾವು ಪತ್ತೆ ಹಚ್ಚಲಿಕ್ಕೆ ಬೇಕಾಗಿ ಮಾಡ್ತಾ ಇಲ್ಲ, ಯಾಕಂತ ಹೇಳಿದ್ರೆ
ಟು ಅಸರ್ಟೈನ್ ಅಂದರೆ ಅದು ನಿಮ್ಮ ನೀವು ಒಂದು ಬರೀ ಒಳ್ಳೆ ಕೈಯಿಂದ ಬಂದಿದ್ದೀರಾ ಅಥವಾ ಯಾರನ್ನಾದರೂ ಬೇಕು ಬೇಕಂತೇಳಿ ಟ್ರ್ಯಾಪ್ ಮಾಡಿ ಬಂದಿದ್ದು ನಡೀತದೆ ಅಂತದಲ್ಲ ಯಾಕಂದ್ರೆ ಒಬ್ಬ ಪ್ರಾಮಾಣಿಕ ಅಧಿಕಾರಿಯನ್ನು ಬಲಿ ಕೊಡ್ಬೋದಲ್ವಾ ಹೌದು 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 ಅದಕ್ಕೆ ನಮ್ಮ ಪ್ರಾಮಾಣಿಕ ಅಧಿಕಾರಿಗಳು ನಿಮ್ಮದ್ರೆ ಕೊಡ್ತಾರೆ ವಾಯ್ಸ್ ರೆಕಾರ್ಡರ್ ಅನ್ನು ಸರಿ ಸರಿ ಅದರಲ್ಲಿ ಅವರಿಗೆ ಅದನ್ನು ಕೇಳುವಾಗ ಹೌದು ಆದರೆ ಇವರು ಡಿಮಾಂಡ್ ಇದೆ ಅಂತ ಆದರೆ ಸರಿ ಆಮೇಲೆ ಬೇರೆ ಪ್ರೊಸೀಜರ್ ಸ್ಟಾರ್ಟ್ ಮಾಡ್ತಾರೆ ಪ್ರೊಸೀಜರ್ಸ್ ಬಹಳ ಉದಯ ಇದೆ ಇವತ್ತು ನಮಗೆ ನೀವು ನನಗೆ ಕೊಟ್ಟ ಸಮಯದಲ್ಲಿ ಅದನ್ನು ಮಾಡಲಿಕ್ಕೆ ಆಗುವುದಿಲ್ಲ ಆದರೂ ನಮಗೆ ಅದು ಹೇಳ್ತೇವೆ ಯಾಕಂದ್ರೆ ನಮಗೆ ಗೊತ್ತಿರಲಿಲ್ಲ ನಿಮಗೆ ಸಂಕ್ಷಿಪ್ತವಾಗಿ ಹೇಳ್ತೀನಿ ನೀವು ಕೊಟ್ಟ ದೂರನ್ನು ಪ್ರಥಮ ವರ್ತಮಾನ ವರದಿ ಪ್ರಥಮ ವರ್ತಮಾನ ಯಾವುದು ಅದನ್ನ ವಾಯ್ಸ್ ರೆಕಾರ್ಡ್ ಅದು ಕನ್ಫರ್ಮ್ ಆಯ್ತು ನಿಮಗೆ ಇನ್ ರೈಟಿಂಗ್ ಬರ್ಕೊಡ್ತೀನಿ ಅಂತ ಹೇಳ್ತಾರೆ ಸರಿ ಸರಿ ಆದ್ರೆ ನೀವು ಎಲ್ಲ ಬರೀತೀರಿ ಏನು ನಿಮಗೆ ಎಲ್ಲಿ ಮನೆ ಮಾಡಿದಿರಿ ಎಲ್ಲ ನೀವು ಬರೀತೀರಿ ಬರೆದು ಎಷ್ಟು ಡಿಮಾಂಡ್ ಮಾಡಿದಿರಿ ಅಂತ ಮಾಡಿದಾರೆ ಅಂತ ಬರೀತೀರಿ ಅದನ್ನು ನೀವು ದುಡ್ಡು ಕೊಂಡೋಗ್ಬೇಕು ಅವ್ರಿಗೆ ಅಲ್ಲಿಗೆ ನಿಮ್ಮ ರೈಸ್ವಾರಿ ಕೇಳಿದಾರಲ್ವಾ ಕೊಂಡೋಗ್ಬೇಕು ನೀವು ಅಲ್ಲಿಗೆ ಕೊಂಡೋಗಿ ಆ ನಿಮ್ಮ ನೀವು ಕೊಟ್ಟ ಪರ್ಯಾದವನ್ನು ಫಸ್ಟ್ ಇನ್ಫಾರ್ಮೇಶನ್ ಪ್ರಥಮ ವರ್ತಮಾನವನ್ನು ಪ್ರಥಮ ವರ್ತಮಾನ ವರದಿಯಾಗಿ ತಯಾರು ಮಾಡ್ತಾರೆ ಅವರು ಸರಿ ಸರಿ ಎಫ್ಐಆರ್ ಮಾಡ್ತಾರೆ ಅದನ್ನು ಸೀಡು ಲಕೋಟೆಯಲ್ಲಿ ಹಾಕಿ ವಿಶೇಷ ನ್ಯಾಯಾಧೀಶ ಕೊಡ್ತಾರೆ ನೋಡಿ ಈಗ ಇನ್ನೊಂದು ಬರ್ತೀವಿ ವಿಶೇಷ ಶಬ್ದ ಬರ್ತಿದೆ ಹೌದು ಇದು ನಾವು ನ್ಯಾಯಾಧೀಶರು ಅಂತ ಕೇಳಿದ್ದೇವೆ ಅದಕ್ಕಿಂತ ಮೈಲ್ಮಟ್ಟದ ನ್ಯಾಯಾಧೀಶರು ಅಂತ ಕೇಳಿದ್ದೇವೆ ವಿಶೇಷ ನ್ಯಾಯಾಧೀಶರು ಇದು ಸ್ಪೆಷಲ್ ಅನಾಕ್ಟ್ಮೆಂಟ್ ಇದು ವಿಶೇಷವಾದ ಕಾನೂನು ಸರಿ NDPS ಓಕೆ SC ST ಆಕ್ಟ್ ಹಾಗೆ ಮತ್ತೆ ಆಮೇಲೆ ಬೇರೆ ಕೆಲವೆಲ್ಲ ಆಕ್ಟ್ ಇದೆ ಇದಕ್ಕೆಲ್ಲ ಸ್ಪೆಷಲ್ ಅನಾಕ್ಟ್ಮೆಂಟ್ ಅದಕ್ಕೆ ಸ್ಪೆಷಲ್ ಜಡ್ಜೇ ಇರಬೇಕಂತಿದ್ದ ಕಾನೂನು ಪ್ರಕಾರ ಓಕೆ ಓಕೆ ಸೊ ಇಲ್ಲಿ ಉಡುಪಿಯಲ್ಲಿ ಇದ್ದಾರೆ ಜಡ್ಜ್ ಇದ್ದಾರೆ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಅವರಿಗೆ ಈ ಅಧಿಕಾರ ಕೊಟ್ಟಿದ್ದಾರೆ ಓಕೆ ಅವರು ವಿಶೇಷ ನ್ಯಾಯಾಧೀಶರು ಅಲ್ಲಿ ಕಳಿಸ್ತಾರೆ ಕಳಿಸಿ ಅದನ್ನು ಬಿಡಲಿಕ್ಕಿಲ್ಲ ಅದು ಹಾಗೆ ಇಟ್ಕೊಳ್ತಾರೆ ನ್ಯಾಯಾಧೀಶರು ಕೂಡ ನೋಡಿ ಅಷ್ಟು ಜಾಗ್ರತೆ ಉಂಟು ಇದರಲ್ಲಿ ಓಕೆ ಕಳಿಸಿದ್ದು ಅದೇ ಥರ ಇರ್ತದೆ ಮುಟ್ಲಿಕ್ಕಿಲ್ಲ ಅವರದ ಸಂದರ್ಭ ಮಾತ್ರ ಅವರು ಓಪನ್ ಮಾಡ್ತಾರೆ ಅಷ್ಟೇ ಅಂದು ಆಮೇಲೆ ಪಂಚಸಾಕ್ಷಿ ಇಲ್ಲಿ ಪಂಚಸಾಕ್ಷಿ ಯಾರು ಸರ್ಕಾರಿ ನೌಕರರೇ ಅಂದ್ರೆ ಈ ಪ್ರೊಸೀಜರ್ ನಡೆಯುವಾಗ ಬೇಕಾಗಬೇಕು ಅಂತ ಹೇಳೋದು ಪ್ರೀ ಟ್ರಯಲ್ ಪ್ರೀ ಟ್ರ್ಯಾಪ್ ಸರಿ ಸರಿ ಇದು ಟ್ರ್ಯಾಪ್ ಮಾಡೋ ಮುಂಚಿನ ಪ್ರೊಸೀಜರ್ ಇದೆ ಓಕೆ ಓಕೆ ಅದು ಹೇಗೆ ಅಂತ ಹೇಳಿದ್ರೆ ಆ ನೋಟ್ ಕೊಡ್ತೀರಿ ನೋಟಿನ ನಂಬರ್ ಬರ್ಕೊಳ್ತಾರೆ ಅವರು ಯಾರು ಪಂಚಸಾಕ್ಷಿಗಳು ಪಂಚಸಾಕ್ಷಿಗಳು ಕೂಡ ಸರ್ಕಾರಿ ನೌಕರರಾಗಿರಬೇಕು ಓಕೆ ಬೇರೆ ಆಗುವುದಿಲ್ಲ ಅಂದ್ರೆ ಒಂದು ಕಾಲಕ್ಕೆ ಅವರು ಸತ್ಯ ಹೇಳಬೇಕು ಅಂತ ಸುಳ್ಳು ಹೇಳಬಾರ್ದಲ್ವಾ ನಿಜ ನಿಜ ಅದಕ್ಕೋಸ್ಕರ ಅವರು ಏನು ಮಾಡ್ತಾರೆ ಓಕೆ ಅವರಿಗೆಲ್ಲ ಎಕ್ಸ್ಪ್ಲೇನ್ ಮಾಡಿ ಆಮೇಲೆ ನೋಟಿನ ಎಲ್ಲ ವಿವರಣೆ ಬರೆದು ಆಮೇಲೆ ನೋಟಿಗೆ ಹಚ್ಚಿಡಿಕಿದೆ ಫಿನಾಪ್ತಿಲಿನ್ ಪೌಡರ್ ಓಕೆ ಎರಡು ಬದಿಗೆ ಚೆನ್ನಾಗಿದೆ ಎರಡು ಬದಿಗೆ ಫಿನಾಪ್ತಿಲಿನ್ ಪೌಡರ್ ಹಾಕ್ತಾರೆ ಪೊಲೀಸ್ನವರೇ ಹಾಕಿ ಅದನ್ನು ಒಬ್ಬ ಪಂಚರ ಹತ್ರ ತೆಗೆದು ಆ ಪಿರಿಯಾದರ ಕಿಶೆಲಿಡು ಅಂತ ಹೇಳ್ತಾರೆ ಸರಿ ಸರಿ ಲೆಕ್ಕ ಮಾಡ್ತೇನೆ ಇರ್ತಾರೆ ನಂತರ ಅವನ ಕೈಯ ಬೆರಳುಗಳನ್ನು ಸೋಡಿಯಂ ಕಾರ್ಬನೇಟ್ ದ್ರಾವಣ ಒಂದು ಸೋಡಿಯಂ ಕಾರ್ಬನೇಟ್ ಪೌಡರನ್ನು ನೀರಿಗೆ ಹಾಕ್ತಾರೆ ಸರಿ ಸರಿ ಒಳ್ಳೆ ಅದು ಅಂತ ಹೇಳ್ತಾರೆ ಅದಕ್ಕೆ ಡಿಸ್ಟಿಲ್ಡ್ ವಾಟರ್ ಅದಕ್ಕೆ ಹಾಕಿ ದ್ರಾವಣ ಮಾಡಿ ಆ ದ್ರಾವಣಕ್ಕೆ ಅವನ ಕೈ ಮುಳುಗಿಸುವಾಗ ಅದು ಗುಲಾಬಿ ಬಣ್ಣಕ್ಕೆ ಬದಲಾಗ್ತದೆ ಓಕೆ ಓಕೆ ಸೊ ಹಾಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಒಬ್ಬ ಆರೋಪಿ ಹಣವನ್ನು ತೆಗೆದುಕೊಂಡ ನಂತರ ಲೆಕ್ಕ ಮಾಡಿ ಒಂದು ಕಿಶೆಲಿ ಇಡ್ತಾನೆ ಅಥವಾ ಡ್ರಾವರ್ಲಿ ಇಡ್ತಾನೆ ಅಥವಾ ಮೇಜಿನ ಮೇಲೆ ಇಡ್ತಾನೆ ಅಂತ ಆಗುವಾಗ ಅವನ ಕೈಯನ್ನು ತೊಳೆಯುವಾಗ ಸೋಡಿಯಂ ಕಾರ್ಬನ್ ಅವನ ಆಫೀಸ್ನಲ್ಲಿ ತೊಳೆಯುವಾಗ ಆಗ ಬಣ್ಣ ಬದಲಾದರೆ ಅದು ಆಕ್ಸೆಪ್ಟೆನ್ಸ್ ಪ್ರೂವ್ಡ್ ಅಲ್ಲಿಗೆ ಸರಿ ಸರಿ ಆ ಒಂದು ವೇಳೆ ಮೇಜಿನ ಮೇಲೆ ಇಟ್ಟರೆ ಹೇಳ್ತಾನೆ ಯಾರು ಕಂಪ್ಲೇಂಟ್ ಕೊಟ್ಟವ ಮತ್ತೊಂದು ಪಂಚಸಾಕ್ಷಿ ನಾವು ದುಡ್ಡು ತೆಗೆದು ಲೆಕ್ಕ ಮಾಡಿ ಮೇಜಿನ ಮೇಲೆ ಇಟ್ಟಿದ್ದಾನೆ ಡ್ರಾವರ್ನಲ್ಲಿ ಇಟ್ಟಿದ್ದಾನೆ ಆಗ ಡ್ರಾವರ್ ಅಥವಾ ಮೇಜನ ಮೇಲೆ ಮೇಜನ್ನು ಕೂಡ ಒಂದು ಹತ್ತಿಯಿಂದ ಒರೆಸಿ ಅದನ್ನು ಪ್ರಿಸರ್ವ್ ಮಾಡಿ ಇಡ್ತಾರೆ ಓಕೆ ನಾನು ಅದು ಖಂಡಿತವಾಗಿ ನಾನು ಆಲೋಚನೆ ಮಾಡ್ತಾ ಇದ್ದೆ ಯಾಕಂದ್ರೆ ದುಡ್ಡು ಮುಟ್ಲಿಲ್ಲ ಅವನು ಮುಟ್ಲದಿದ್ದರೆ ಏನು ಹೇಗೆ ಅಂತ ದುಡ್ಡು ಅಲ್ಲ ಕೊಟ್ಟಗುಳೆ ನೋಡಿ ಯಾವೊಂದೊಂದು ಆಸೆ ಇರ್ತದೆ ಎಷ್ಟು ಕೊಟ್ಟಿದ್ದೀರಿ ಸ್ವಲ್ಪ ಕಮ್ಮಿ ಮಾಡಿ ಇಲ್ಲ ಕಡಿಮೆ ಆಗಲಿಲ್ಲ 5000 ನಿನ್ನೆ ತಗೊಂಡಿದ್ದಾರೆ ಸರಿ 5000 ಉಂಟನ್ನೇ ಲೆಕ್ಕ ಮಾಡಿ ಇಡ್ತೀರಿ ಲೆಕ್ಕ ಮಾಡಿ ಮುಟ್ಲೇಬೇಕಲ್ವಾ ಕೆಲವರು ಅಂತ ಹೇಳ್ತಾರೆ ಕೆಲವರು ಅಲ್ಲಿ ಇಟ್ಟುಬಿಡಿ ಅಂತ ಹೇಳ್ತಾರೆ ಟೇಬಲ್ ಮೇಲೆ ಕೆಲವರು ಡಿಮಾಂಡೇ ಮಾಡುವುದಿಲ್ಲ ಒಂದು ಪೇಪರಲ್ಲಿ ಬರೀತಾರೆ 5000 ಅಂತ ಅದು ನಿಮಗೆ ಕೊಡ್ತಾರೆ ಇಡೀ ಕೆಲವು ಬಹಳ ಹುಷಾರಿದ್ದಾರೆ ನೋಡಿ ಹೌದಪ್ಪ ವಿಧ ವಿಧಾನಗಳಿದ್ದೇವೆ ಹಾಗೆ ಮಾಡಿದರೆ ಆ ರೀತಿ ಅವು ಎಲ್ಲಿಟ್ಟಿದ್ದಾರೆ ಸಾಕು ಸರಿ ಅಥವಾ ಇಟ್ಟ ಕೂಡಲೇ ಹಾಗೆ ಇಟ್ಟು ಹೋಗ್ತಾನ ಸಾಯಂಕಾಲ ಬೇಕಾದ್ರೆ ಕಾಯ್ತಾರೆ ಹೊರಗಿಂದ ಓಕೆ ಓಕೆ ಪೊಲೀಸನ್ನು ಬರುವುದಿಲ್ಲ ಬರೀ ಪಿರಿಯಾದಾರ ಹಣ ಕೊಟ್ಟವ ಅವನಿಟ್ಟಿಗೆ ಪಂಚಸಾಕ್ಷಿ ಓಕೆ ಸರ್ಕಾರಿ ನೌಕರನವ ಸರಿ ನೋಡ್ತಾ ಇರ್ತಾರೆ ಯಾವಾಗ ತೆಗಿತಾನೆ ಕಾಯ್ತಾ ಇರ್ತಾರೆ ಸರ್ಕಾರಿ ನೌಕರು ಯಾರು ಆಗ್ಬೋದು ಅದು ಯಾರು ಆಗ್ಬೋದು ಓಕೆ ಯಾರು ಆಗ್ಬೋದು
ಓಕೆ ಓಕೆ ಮುನ್ಸಿಪಾಲಿಟಿಯವ್ರು ಆಗ್ಬೋದು ಅಥವಾ ವಿಲೇಜ್ ಅಕೌಂಟ್ ಆಗ್ಬೋದು ತಹಸೀಲ್ದಾರ್ ಆಗ್ಬೋದು ಯಾರು ಆಗ್ಬೋದು ಅದು ಆಯಾ ಮೂಮೆಂಟ್ಗೆ ಅವ್ರು ಕರೆಯುವಂಥದ್ದು ಅದು ಇವರು ಅವ್ರು ನೋಟಿಸ್ ಮಾಡ್ತಾರೆ ಹೀಗೆ ಹೀಗೆ ಒಂದು ಪ್ರಕರಣವಿದೆ ನೀವು ಪಂಚಸಾಕ್ಷಿ ಬರಬೇಕಂದ್ರೆ ಅವರ ಮೇಲ್ ಅಧಿಕಾರಿ ಕೊಟ್ಟಾಗ ಅವ್ರು ಕರಿ ಅದಕ್ಕೆ ರಿಪ್ಲೈ ಬರುದು ನಾವು ಇವರನ್ನು ಕಳಿಸಿದ್ದೇನೆ ಅಂತ ಹೇಳಿ ಸರಿ ಸರಿ ಎಷ್ಟು ಹೊತ್ತಿ ಬರಬೇಕು 8 ಗಂಟೆ ಬರಬೇಕಾ ಕೆಲವೊಮ್ಮೆ ನೋಡಿ ಬೆಳಿಗ್ಗೆ 5 ಗಂಟೆ ಬಂದು ಕಾದದ್ದಿದೆ ನಿಜ ನಿಜ ಬರಲೇಬೇಕು ಓಕೆ ಓಕೆ ಇದು ಟ್ರ್ಯಾಪ್ ನ ಒಂದು ಪ್ರಕರಣ ಟ್ರ್ಯಾಪ್ ನಲ್ಲಿ ಈ ರೀತಿ ಮಾಡ್ತಾರೆ ಅಂತ ಒಂದು ಓಕೆ ಓಕೆ ಇನ್ನು ತುಂಬಾ ಇದೆ ಆಮೇಲೆ ಅದಕ್ಕೆ ಬರಹ ಮಾಡ್ಲಿಕ್ಕೆ ಇದೆ ಸರಿ ಈಗ ಇದು ಅವನೊಂದು ಕೈ ಮುಳುಗಿಸಿದ ಕೂಡಲೇ ಗೊತ್ತಾಯ್ತು ನಾವು ಚೂರು ಮುಂದೆ ಹೋಗೋಣ ಅದು ಹೇಗೆ ನೆಕ್ಸ್ಟ್ ಏನು ಅಂತ ಹಾ ಅದನ್ನೆಲ್ಲ ಸೀಸ್ ಮಾಡಿ ಇರ್ತಾರೆ ಒಂದು ಬಾಟಲಿಗೆ ಹಾಕಿ ಅದಕ್ಕೆ ಸೀಲ್ ಹಾಕಿ ಇಡ್ತಾರೆ ಅದನ್ನು ಅನಾಲಿಸಿಸ್ ಮಾಡ್ಲಿ ಕಳಿಸ್ತಾರೆ ಅಂದ್ರೆ ಟು ಪ್ರೂವ್ ಅಕ್ಸೆಪ್ಟೆನ್ಸ್ ಪ್ರೂವ್ ಆಗಿದೆ ಇಲ್ಲೋ ಅಂತ ಹೇಳಿ ಓಕೆ ಓಕೆ ಕೆಲವೊಮ್ಮೆ ನೋಡಿ ಅಕ್ಸೆಪ್ಟೆನ್ಸ್ ಪ್ರೂವ್ ಆಗ್ತದೆ ಡಿಮ್ಯಾಂಡ್ ಪ್ರೂವ್ ಆಗೋದಿಲ್ಲ ವೆರಿ ವೆರಿ ಇಂಪಾರ್ಟೆಂಟ್ ಸೋ ಎರಡೂ ಪ್ರೂವ್ ಆಗಬೇಕು ಡಿಮ್ಯಾಂಡ್ ಪ್ರೂವ್ ಆಗಲೇಬೇಕು ಡಿಮ್ಯಾಂಡ್ ಪ್ರೂವ್ ಆಗದೆ ಬರೇ ಅಕ್ಸೆಪ್ಟೆನ್ಸ್ ಪ್ರೂವ್ ಆದರೆ ಆಗೋದಿಲ್ಲ ಶಿಕ್ಷೆ ಆಗೋದಿಲ್ಲ ಸರಿ ಈ ಡಿಮ್ಯಾಂಡ್ ಅನ್ನು ಪ್ರೂವ್ ಮಾಡುವಂತ ವಿಧಾನ ಹೇಗೆ ಇದೆ ಒಂದನೇದಾಗಿ ವಾಯ್ಸ್ ರೆಕಾರ್ಡರ್ ಓಕೆ ಓಕೆ ಹಾ ವಾಯ್ಸ್ ರೆಕಾರ್ಡ್ ಅಂತ ಹೇಳಿದಲ್ಲ ನೋಡಿ ನಾನು ನಿಮ್ಮ ಹತ್ರ ಈಗ ಇದು ಆದ ನಂತರ ಪರಿಯಾದರರ ವಾಯ್ಸ್ ನೀವು ಪರಿಯಾದಿಗ ಅಲ್ವಾ ನಿಮ್ಮನ್ನ ಅವನ ಟ್ರ್ಯಾಪ್ ಅಲ್ಲಿ ಅರೆಸ್ಟ್ ಆಯಿತು ಬೈ ಬೇಲ್ ಆಯಿತು ಅಥವಾ ರಿಜೆಕ್ಟ್ ಆಯಿತು ಏನಿರಲಿ ಸರಿ ನಿಮ್ಮನ್ನ ಬರಲಿಕ್ಕೆ ಹೇಳ್ತಾರೆ ಹಾ ನಿಮ್ಮ ಸ್ಪೆಸಿಮೆನ್ ವಾಯ್ಸ್ ತಗೊಳ್ತಾರೆ ಓಕೆ ಓಕೆ ಆಮೇಲೆ ಅದಕ್ಕೆ ಮಹಾಜಾರ ಮಾಡ್ತಾರೆ ಅದೇ ಸಾಕ್ಷಿದಾರ ಎದುರಿನಲ್ಲಿ ಅವ ಏನು ಹೇಳಿದಾನೆ ನನಗೆ 5000 ಕೊಡಿ 5000 ಕೊಡಿ ಅಂತ ಹೇಳಿದಾನೆ ನಿಮ್ಮ ಅದೇ ವಾಯ್ಸ್ ಅನ್ನು ರೆಕಾರ್ಡ್ ಮಾಡಿ ಸ್ಪೆಸಿಮೆನ್ ವಾಯ್ಸ್ ಆಯ್ತು ಅಲ್ಲಿಗೆ ಸರಿ ಸರಿ ಮೊದಲು ಕೊಟ್ಟ ವಾಯ್ಸ್ ರೆಕಾರ್ಡ್ ಅನ್ನು ಅದನ್ನು ಸಿಡಿ ಮಾಡಿ ಇಡ್ತಾರೆ ಕಾಂಪ್ಯಾಕ್ಟ್ ಡಿಸ್ಕ್ ಆಗಿ ಅದನ್ನು ಕೂಡ ಸೀಲ್ ಮಾಡಿ ಇಡ್ತಾರೆ ಅದನ್ನು ಯಾರು ಮುಟ್ಲಿಕ್ಕಿಲ್ಲ ತಿಗ್ಲಿಕ್ಕಿಲ್ಲ ಯಾಕಂದ್ರೆ ಟ್ಯಾಂಪರ್ ಮಾಡಬಾರದು ಅಂತ ಹೇಳಿ ಓಕೆ ಓಕೆ ಅದು ಆದ ನಂತರ ಆರೋಪಿಯನ್ನು ಕರೀತಾರೆ ಆರೋಪಿ ಎಷ್ಟೇ ಜನ ಇರಲಿ ಎಷ್ಟೇ ಜನರ ವಾಯ್ಸ್ ಇರಲಿ ಪ್ರತಿಯೊಬ್ಬರದ್ದು ಕೂಡ ವಾಯ್ಸ್ ಸ್ಪೆಸಿಮೆನ್ ಕರೀತಾರೆ ತೆಗಿತಾರೆ ಓಕೆ ಅದನ್ನು ಅನಾಲಿಸಿಸ್ ಮಾಡಲಿಕ್ಕೆ ಕಳಿಸ್ತಾರೆ ಅಲ್ಲಿಗೆ ಅಲ್ಲಿ ಪ್ರೂವ್ ಆಗ್ತದೆ ಸೊ ಡಿಮ್ಯಾಂಡ್ ಇಸ್ ಪ್ರೂವ್ಡ್ ಓಕೆ ಸೊ ಡಿಮ್ಯಾಂಡ್ ಆ ತರ ಪ್ರೂವ್ ಮಾಡ್ತಾರೆ ಆದ್ರೆ ನಮ್ಮ ಪ್ರಯತ್ನ ಆ ರೀತಿ ಡಿಮ್ಯಾಂಡ್ ಪ್ರೂವ್ ಮಾಡೋದು ಅಂತ ಹೇಳಿ ಅಥವಾ ನಮ್ಮಲ್ಲಿ ಕಾಂಪ್ಯಾಕ್ಟ್ ಡಿಸ್ಕ್ ಇಲ್ಲ ಅಥವಾ ಅದನ್ನ ಎವಿಡೆನ್ಸ್ ಪಿರಿಯಾದರ ನೀವು ಪಿರಿಯಾದರ್ ಕಂಪ್ಲೇಂಟ್ ನಿಮ್ದೇ ಎವಿಡೆನ್ಸ್ ಸಾಕು ಆಮೇಲೆ ಅಲ್ಲಿ ಹಣ ಕೊಡಿಗೆ ಹೋಗುವಾಗ ಅವ ಕೇಳಿದ್ದಾನೆ ಎಷ್ಟುಂಟು ತಂದಿದ್ದಾರೆ ಎಲ್ಲ ತಂದಿದ್ದೀರಾ 5000 ಇದೆ ಅಂತ ಕೇಳಿದಾಗ ಅದನ್ನು ನಿಮ್ಮೊಟ್ಟಿಗೆ ಬೀರ್ತಾರೆ ನೋಡಿ ಅದಕ್ಕೆ ಪಂಚಸಾಕ್ಷಿ ಇರ್ತಾನೆ ನೋಡಿ ನಿಮ್ಮ ಶಾರ್ಟ್ ಎವಿಡೆನ್ಸ್ ಅಂತ ಹೇಳ್ತಾರೆ ಅವ ಕೂಡ ಕೇಳಿರ್ತಾನೆ ಅವನು ಕೂಡ ಹೇಳ್ತಾನೆ ನನ್ನ ಎದುರಿನಲ್ಲಿ ಅವರು ಕೇಳಿ ಡಿಮಾಂಡ್ ಮಾಡಿದ್ರು ನಾನು ಕೇಳಿದಷ್ಟು ದುಡ್ಡಿದೆಯಾ ಸರಿ ತಂದಿದ್ದೀರಾ ಕೊಡಿ ಲೆಕ್ಕ ಮಾಡಿದ್ರು ಕಿಶೆಯಲ್ಲಿಟ್ರು ಅಂತ ಸರಿ ಸರಿ ಕಿಶೆಯಲ್ಲಿಟ್ರೆ ಪ್ಯಾಂಟಿನ ಕಿಶೆ ಆದರೆ ಪ್ಯಾಂಟಿನ ಕಿಶೆ ಶರ್ಟ್ನ ಕಿಶೆ ಶರ್ಟ್ನ ಕಿಶೆ ಅದನ್ನು ಕೂಡ ಸೀಸ್ ಮಾಡ್ತೇವೆ ಆ ಪೊಲೀಸ್ನವರು ಓಕೆ ಓಕೆ ಅದನ್ನು ಕೂಡ ಅಲ್ಲಿಗೆ ಅನಾಲಿಸಿಸ್ ಕಳಿಸುವಾಗ ಅದನ್ನು ಅಲ್ಲಿ ಮುಳಿಸುವಾಗ ಅದರಲ್ಲೂ ಕೂಡ ಬಣ್ಣ ಚೇಂಜ್ ಆಗ್ತದೆ ಕಿಸೆಗೆ ಇಟ್ಟರೆ ಕಿಸೆ ಪ್ಯಾಂಟ್ ಆದರೆ ಪ್ಯಾಂಟ್ ಅವರಿಗೆ ಬೇರೆ ವ್ಯವಸ್ಥೆ ಮಾಡಿ ಅದನ್ನು ಸೀಸ್ ಮಾಡ್ತಾರೆ ಓಕೆ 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 ಎಷ್ಟೊಂದು ಬಹಳ ಕಷ್ಟಕರವಾದ ಕೆಲಸ ಇದನ್ನು ಪ್ರಾಮಾಣಿಕವಾಗಿ ನಮ್ಮ ಎರಡು ಇಲಾಖೆಯವರು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ ಓಕೆ ಓಕೆ ಸೊ ಅದು ಈ ವಾಯ್ಸ್ ಪ್ರೂವ್ ಆದ ನಂತರ ಮತ್ತೆ ಇಲ್ಲ ಉದಾಹರಣೆಗಾಗಿ ನಾನು ಇನ್ನು ಮುಂದಕ್ಕೆ ಹೋಗ್ತೀನಿ ನ್ಯಾಯಾಲಯಕ್ಕೆ ನೀವು ಸಾಕ್ಷಿ ಹೇಳಿ ಬರುವಾಗ ಒಂದು 2-3-4 ವರ್ಷ ಆಗ್ಬೋದು ಉಡುಪಿ ಇದ್ದೀಗ ಭಾಳ ಹಿಂದಿದ ಕೇಸ್ ಆಗ್ತಾ ಉಂಟು ಈಗ ಇನ್ನೊಂದು ಕೋರ್ಟ್ ಆದರೆ ಸ್ವಲ್ಪ ಲೋಡ್ ಕಮ್ಮಿ ಆಗ್ತದೆ ಬೇಗ ಆಗ್ಬೋದು ತುಂಬ ಕೇಸ್ಗಳಿದೆ ಹೌದು ಬರುವಾಗ ನಿಮಗೆ ತುಂಬ ಪ್ರೆಷರ್ ಹಾಕ್ಬಾರ್ತಾರೆ ಅವನ ಜೀವಮಾನ ಪ್ರಶ್ನೆ ಹೆಂಡತಿ ಮಕ್ಕಳು ದಾರಿ ಬಿಡ್ತಾರೆ ಆಗ ನೀವು ಇಲ್ಲಿಯಾದರೂ ಅವನ ಸಹಾಯ ಮಾಡುವ ಅಂತೇಳಿ ನೀವು ಇಲ್ಲಿಯಾದರೂ ಸಹಾಯ ಮಾಡಲಿಕ್ಕೆ ಹೋದರೆ ನಿಮ್ಮ ವಾಯ್ಸ್ ಇದೆ ನೋಡಿ ಅದನ್ನು ನಿಮಗೆ ಕೇಳಿಸ್ಲಿಕ್ಕೆ ಆಗ್ತದೆ ಕೋರ್ಟ್ನಲ್ಲಿ ಓಕೆ ಓಕೆ ನೋಡಿ ಇದರಲ್ಲಿ ನೀವು ಈ ರೀತಿ ಹೇಳಿದಿರಲ್ವಾ ಆಗ ನೀವು ನಿಮಗೆ ಆಗ ಸುಳ್ಳು ಹೇಳಲಿಕ್ಕೆ ಆಗೋದಿಲ್ಲ ನಿಜ ನಿಜ ಹೌದು ಅವನಿಗೆ ಶಿಕ್ಷೆ ಆಗಬೇಕಂತ ಆಗಬೇಕಂತ ನಾವು ಇಷ್ಟೆಲ್ಲ ಕೆಲಸ ಮಾಡಬೇಕು ನಮ್ಮ ಪೊಲೀಸರು ನಿಜವಾಗಿ ಕೂಡ ಸೊ ಇಲ್ಲಿ ಬಹಳ ವಿಚಾರಗಳಿದೆ ಮತ್ತು ತುಂಬ ಉದ್ದದ ಪ್ರೊಸೀಜರ್ ಕೂಡ ಇದೆ ನೀವು ಹೇಳಿದಾಗ ಬಹಳ ಉದ್ದದ್ದು ಬಹಳ ಉದ್ದದ ಪ್ರೊಸೀಜರ್ ಮತ್ತು ಲೇಬೋರಿಯಸ್ ವರ್ಕ್ ಹಾಂ ವಾಲ್ಯೂಮ್ನಸ್ ಹಾಂ ನೋಡಿ ಒಂದು ಮಹಾಜರ್ ಅಂತೇಳಿ ನೋಡಿ ನಮ್ಮ ಆಫೀಸ್ನಲ್ಲಿ ಅಂದರೆ ಲೋಕಾಯುಕ್ತ ಪೊಲೀಸ್ ಸ್ಟೇಷನ್ ಆಫೀಸ್ನಲ್ಲಿ ಅಥವಾ ನಮ್ಮ ಭ್ರಷ್ಟಾಚಾರ ನಿಗ್ರಹದ ಆಫೀಸ್ನಲ್ಲಿ ಅವರ ಪೊಲೀಸ್ ಸ್ಟೇಷನಲ್ಲಿ ಫಿರ್ಯಾದಿ ಕೊಡ್ತಾನೆ ಬೆಳಿಗ್ಗೆ 8 ಗಂಟೆ ಫಿರ್ಯಾದಿ ಸ್ವೀಕರಿಸ್ತಾರೆ ಕಳಿಸ್ತಾರೆ ಪಂಚ ಬರ್ತಾರೆ ಆಮೇಲೆ ಇಷ್ಟು ಆಗಲಿಕ್ಕೆ ಒಂದು 4-5 ಪೇಜ್ನಷ್ಟು ಬರಲಿಕ್ಕಿದೆ ಓಕೆ ಅದಕ್ಕೆ ಎಂಟ್ರೆಸ್ಟ್ಮೆಂಟ್ ಮಹಾಜರ್ ಅಂತೇಳಿ ಸರಿ ಸರಿ ಎಂಟ್ರೆಸ್ಟ್ಮೆಂಟ್ ಮಹಾಜರ್ ಓಕೆ ಅದಕ್ಕೆ ಅಷ್ಟು ಗೊತ್ತಾಗ್ತದೆ ಅದು ಆದ ನಂತರ ಅಲ್ಲಿ ಹೊರಡೋದು ಯಾರು ಅಧಿಕಾರಿ ಅವನ ಆಫೀಸಲ್ಲಿ ಮಣಿಪಾಲದಲ್ಲಿಯಾ ಮಣಿಪಾಲಕ್ಕೆ ಹೋಗುವ ಇವರು ಪೊಲೀಸ್ ನಮ್ಮ ಡಿಪಾರ್ಟ್ಮೆಂಟ್ ಜೀಪ್ ಹೋಗುದಿಲ್ಲ ಬೇರೆ ಗೊತ್ತಾಗಬಾರದು ಹೋಗುವಾಗ ಶಾಡೋ ವಿಟ್ನೆಸ್ ಅನ್ನು ಪಿರಿಯಾದಾರರನ್ನು ನಿಮ್ಮೊಟ್ಟಿ ಕಳಿಸ್ತಾರೆ ನೋಡಿ ನಾನು ನಿಮ್ಮದೇ ಉದಾಹರಣೆ ಕೊಡಲಿ ಒಳ್ಳೆಯ ನಿಮಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ನೀವು ಪಿರಿಯಾದಾರರು ಅಲ್ಲಿ ಮಣಿಪಾಲದಲ್ಲಿ ಅವನ ಆಫೀಸ್ ಹೋಗಿದ್ರೆ ನಾನು ತಂದಿದ್ದೇನೆ
ನನ್ನೊಟ್ಟಿಗೆ ಒಬ್ಬರು ಬಂದಿರ್ತಾರೆ ಬರಲೇಬೇಕು ಯಾಕಂದ್ರೆ ನಿಮ್ಮನ್ನ ನಂಬಲಿಕ್ಕೆ ಆಗುದಿಲ್ಲ ಓಕೆ ಬಟ್ ಇಲ್ಲಿ ಅದೇ ಅವರಿಗೆ ಸಂಶಯ ಬರುವಂತ ಸಾಧ್ಯತೆಗಳೆಲ್ಲ ಇಲ್ಲ ಈಗ ಇದೊಂದು ಆಫೀಸ್ ಅಂತ ಹೇಳಿದ್ರೆ ಅವ ಒಂದಷ್ಟು ದೂರ ನಿಲ್ತಾನೆ ಯಾರು ಶಾಡೆ ವಿಟ್ನೆಸ್ ಸರಿ ಸರಿ ನಾನು ಹಾಗೆ ಹೇಳಿದ್ ನೋಡಿ ಪಬ್ಲಿಕ್ ಸರ್ವೆಂಟ್ ಅವ ನಿಂತು ನೀವು ಮಾತನಾಡೋದನ್ನ ಅವ ಕೇಳಿಸಿಕೊಳ್ಳಬೇಕು ಓಕೆ ಆಗ ಕೂಡ ನಿಮ್ಮ ವಾಯ್ಸ್ ರೆಕಾರ್ಡರ್ ಆನ್ ಇರಬೇಕು ಆ ಎರಡನೇ ಸರ್ತಿ ಕೂಡ ಎರಡನೇ ಸರ್ತಿ ಕೂಡ ಓಕೆ ಓಕೆ ಆಯ್ತಲ್ವಾ ಅವ ಡಿಮ್ಯಾಂಡ್ ನೋಡಿ ಅದು ಅಲ್ಲಿ ಅಲ್ಲಿ ಎರಡನೇ ಪ್ರೊಸೀಜರ್ ಆಫೀಸ್ ನಲ್ಲಿ ಕೂಡ ಎಷ್ಟು ಐಸಾರ್ ಉಂಟಲ್ವಾ ಅದು ನಿಮಗೆ ಕೆಲಸ ಮಾಡಿ ಕೊಡ್ತೇನೆ ಅಂತ ಹೇಳಿ ಸರಿ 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 ಮತ್ತೊಂದು ವಿಷಯ ನಿಮಗೆ ಹೇಳ್ತೇನೆ ಕೆಲಸ ಪೆಂಡಿಂಗ್ ಇರಬೇಕು ಹಾ ಕೆಲಸ ಬಾಕಿ ಇರಬೇಕು ಬಾಕಿ ಇದ್ರೆ ಅದು ಬಾಕಿ ಇರಲೇಬೇಕು ಅಥವಾ ಕೆಲವು ಕೆಲಸ ಬಾಕಿ ಇಡುವುದಿಲ್ಲ ಮಾಡಿರ್ತಾರೆ ಕೊಡುವುದಿಲ್ಲ ಕೊಡುವುದಿಲ್ಲ ಹೌದು ಸುಮ್ಮನೆ ಅಲಿಸ್ತಾ ಇರ್ತಾರೆ ಕೊಟ್ಟ ಕೂಡಲೇ ಡಾಕ್ಯುಮೆಂಟ್ ಕೊಡ್ತಾರೆ ಓಕೆ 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 ನೀವು ದುಡ್ಡು ಕೊಟ್ಟ ಕೂಡಲೇ ಅಲ್ಲಿವರೆಗೆ ಕೊಡುವುದಿಲ್ಲ ಸರಿ ಸರಿ ಸೊ ಇದೊಂದು ಎರಡು ರೀತಿ ಉಪಯೋಗಿಸಬಹುದು ಡಿಫೆನ್ಸ್ನವರು ನಾವು ಕೆಲಸ ಕಂಪ್ಲೀಟ್ ಮಾಡಿದ್ದೇವೆ ಅಂತ ಹೇಳ್ತಾರೆ ಅದು ಯಾಕೆ ಕೊಡಲಿಲ್ಲ ಕೊಡಲಿಲ್ಲ ಯಾಕೆ ಅನ್ನೋದು ದುಡ್ಡು ಕೊಟ್ಟಂತ ಕಿಸಿ ಹಾಕಿದಂತ ಕೊಟ್ಟಿದ್ದಾರೆ ಅದನ್ನು ರೆಡಿ ಮಾಡಿ ಇಟ್ಕೊಳ್ತಾರೆ ಸರಿ ಸರಿ ಸೊ ಕೆಲಸ ಮುಗಿಸಿ ಆದ್ಮೇಲೆ ನಾನು ಕೊಡುವಂಥದ್ದು ಇದರ ವ್ಯಾಪ್ತಿಗೆ ಬರುವುದಿಲ್ಲ ಒಂದು ಹಂತಕ್ಕೆ ಅಂದ್ರೆ ನನಗೆ ಎಲ್ಲವೂ ಸಿಕ್ಕಿದ ವ್ಯಾಪ್ತಿಗೆ ಬರ್ತದೆ ಅದಕ್ಕೆ ಡಿಫೆನ್ಸ್ ನನ್ನ ಕೆಲಸ ಮಾಡಿದ್ದೇನೆ ನಾನು ಡಿಮಾಂಡ್ ಮಾಡಲಿಲ್ಲ ಅಂತ ಹೇಳೋದಕ್ಕೆ ಹೌದು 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 ನಿಜವಾಗಿ ಕೂಡ ಅದೊಂದು ಸಾಧ್ಯತೆಗಳು ನನಗೆ ನಮಗೆ ಈ ಡಿಫೆನ್ಸ್ ಕೌನ್ಸಿಲರ್ ಆಗಿಯೂ ಕೂಡ ಗೊತ್ತಿರಬೇಕು ಪ್ರಾಸಿಕ್ಯೂಟರ್ ಆಗಿ ಗೊತ್ತಿರಬೇಕು ಎರಡು ಎರಡು ಕೂಡ ವಿಚಾರ ಖಂಡಿತವಾಗಿ ಗೊತ್ತಿರಬೇಕು ಸೊ ವೀಕ್ಷಕರೇ ಇದೊಂಥರ ಇಂಟ್ರೆಸ್ಟಿಂಗ್ ಇದೆ ಯಾಕೆಂತ ಹೇಳಿದ್ರೆ ನಾವೆಲ್ಲೋ ಸಿನಿಮಾಗಳಲ್ಲಿ ನೋಡಿರ್ತೇವೆ ಅವರು ಲೋಕಾಯುಕ್ತ ಆಗಿರಲಿ ಅಥವಾ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯವರು ಬಂದು ಹೇಗೆ ಹಿಡಿತಾರೆ ದುಡ್ಡಿಗೆಲ್ಲ ಸವರುವಂಥದ್ದು ಕೈಯನ್ನು ಮುಳುಗಿಸುವಂಥದ್ದು ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ ಟ್ರ್ಯಾಪ್ ಹೇಗೆ ಹಿಡಿತಾರೆ ಭ್ರಷ್ಟಾಚಾರ ಮಾಡಿದವನನ್ನು ಒಬ್ಬನನ್ನು ಬಹುಶಃ ತುಂಬ ಒಂದು ರೀತಿಯಲ್ಲಿ ನಮಗೆ ಖುಷಿ ಕೊಡುವಂಥ ಒಂದು ಪ್ರೊಸೀಜರ್ಸೇ ಖುಷಿ ಕೊಡುವಂಥದ್ದು ಸರ್ ಅದರ ಜೊತೆಗೇ ನೀವು ನಾನು ಅಲ್ಲಿ ಮಾತಾಡಿದ್ದು ನಾನು ಆಲೋಚನೆ ಮಾಡ್ತಾ ಇದ್ದೆ ಈಗ ನನಗೆ ಯಾರ ಮೇಲಾದರೂ ಕೇಸ್ ಮಾಡಬೇಕು ಅಂತಿದ್ದರೆ ನಾನು ನಮ್ಮ ಊರಿನ ಪೊಲೀಸ್ ಸ್ಟೇಷನ್ಗೆ ಹೋಗಿ ಹೇಳ್ಬೋದಾ ಇಲ್ಲ ಆಗೋದಿಲ್ಲ ಆಗೋದಿಲ್ಲ ಈ ಈ ಕಾಯ್ದೆ ಅವರಿಗೆ ಮಾತ್ರ ಬಿಟ್ಟದ್ದು ಬೇರೆ ಮಾಡ್ಲಿಕ್ಕೆ ಆಗುದಿಲ್ಲ ನಾನು ಏನೇ ಇದ್ರು ಭ್ರಷ್ಟಾಚಾರ ನಿಗ್ರಹ ದಳಕ್ಕೆ ಬರಬೇಕು ಅಲ್ಲಿನ ಪೊಲೀಸ್ ಸ್ಟೇಷನ್ಗೆ ಬರಬೇಕು ಇದೊಂದು ವಿಶೇಷ ಕಾಯ್ದೆ ಆಗಿರೋದ್ರಿಂದ ವಿಶೇಷ ಕಾಯ್ದೆ ಅದಕ್ಕೆ ಬೇರೆ ಒಂದು ಒಂದು ಅದಕ್ಕೆ ಬೇರೆ ಒಂದು ಇದೇ ಇದೆ ನೋಡಿ ಭ್ರಷ್ಟಾಚಾರ ನಿಗ್ರಹ ದಳ ಅಂತೇಳಿ ಒಂದು ಒಂದು ಇದೇ ಇದೆ ಪೊಲೀಸ್ ಸ್ಟೇಷನ್ ಇದೆ ಸರಿ ಸರಿ ಅದೊಂದು ಇಂಡಿಪೆಂಡೆಂಟ್ ಅದು ಸರಿ ಸರಿ ಲೋಕಾಯುಕ್ತ ಅದಕ್ಕಿಂತ ವಿಶೇಷ ಸರಿ ಸರಿ ಲೋಕಾಯುಕ್ತ ಇಸ್ ನಾಟ್ ಕಂಟ್ರೋಲ್ಡ್ ಬೈ ದ ಗವರ್ಮೆಂಟ್ ಗವರ್ಮೆಂಟ್ ಅಲ್ಲ ಹೌದು ಬಟ್ ಎಸಿಬಿ ಇಸ್ ಕಂಟ್ರೋಲ್ ಬೈ ದ ಗವರ್ಮೆಂಟ್ ಓಕೆ ಗೃಹ ಇಲಾಖೆಗೆ ಅದು ಬರ್ತದೆ ಓಕೆ ಓಕೆ ಆದರೂ ಕೂಡ ನಮ್ಮ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ ನಮ್ಮ ನಮ್ಮ ಎಲ್ಲ ತನಿಖಾಧಿಕಾರಿ ಕೂಡ ಬಹಳ ನಾಜೂಕಾಗಿ ಕೆಲಸ ಮಾಡ್ತಾರೆ ಓಕೆ ನಮಗೆ ಶಬ್ದ ಬೇಕು ನಾಜೂಕ್ ಅಂತ ನಾಜೂಕ್ ಅಷ್ಟು ಚಂದ ಅಲ್ಲಿ ಇಲ್ಲಿ ಕೂಡ ಲೂಪ್ ಹೋಲ್ಸ್ ಬಿಡಬಾರದು ಮತ್ತೆ ಇನ್ನೊಂದು ವಿಚಾರ ಅಂತ ಹೇಳಿದ್ರೆ ಕೆಲವೊಮ್ಮೆ ಪಾರ್ಟಿ ಸ್ಟೇಷನ್ಗೆ ಹೋಗೋದಿಲ್ಲ ದೂರ ಇರ್ತಾರೆ ಅವರು ಯಾವುದಾದ್ರು ನ್ಯಾಯಾಲಯಕ್ಕೆ ಹೋಗಿ ಕೊಡ್ತಾರೆ ಅಂದರೆ ಇದೇ ವಿಶೇಷ ನ್ಯಾಯಾಲಯಕ್ಕೆ ಕೊಡಬೇಕು ಸರಿ ಕಂಪ್ಲೇಂಟ್ ಕೊಟ್ಟ ಕೂಡಲೇ ಆ ಕಂಪ್ಲೇಂಟನ್ನು ಆ ನ್ಯಾಯಾಧೀಶರು ಇದೇ ನಮ್ಮ ಭ್ರಷ್ಟಾಚಾರ ನಿಗ್ರಹ ದಳ ಅಥವಾ ಲೋಕಾಯುಕ್ತಿಗೆ ಈಗ ಲೋಕಾಯುಕ್ತ ಪವರ್ಸ್ ಇಲ್ಲ ಅಲ್ಲಿಗೆ ಕಳಿಸ್ತಾರೆ ಇನ್ವೆಸ್ಟಿಗೇಷನ್ ಮತ್ತು ರಿಪೋರ್ಟ್ ಮಾಡಿ ಅಂತೇಳಿ ಓಕೆ ಕಳಿಸಿದ ನಂತರ ಆ ಫಿರ್ಯಾದಿ ಕೊಟ್ಟವನಿಗೆ ಕಂಪ್ಲೇಂಟ್ ಬೇಡ ಅಂತ ಹೇಳಿದರೆ ಆಗುವುದಿಲ್ಲ ಪುನಃ ಅದೇ ನ್ಯಾಯಾಧೀಶರಿಗೆ ಅದನ್ನು ನಾನು ಕಂಪ್ಲೇಂಟ್ ಬೇಡ ಅದನ್ನು ಬಿಟ್ಟು ಮಾಡ್ತೀನಿ ಹೇಳಿದರೆ ಆಗುದಿಲ್ಲ ಒಂದು ಸಲ ಒಬ್ಬ ತನಿಖಾಧಿಕಾರಿಗೆ ಪೊಲೀಸ್ ಅಧಿಕಾರಿಗೆ ತನಿಖೆ ಮಾಡುವಂತ ಆದೇಶ ಮಾಡಿದರೆ ಅದನ್ನು ಹಿಂತೆಗುಳಿಕ್ಕೆ ಯಾವ ನ್ಯಾಯಾಲಯಕ್ಕೂ ಅಧಿಕಾರ ಇಲ್ಲ ಓಕೆ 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 ಯಾವ ನ್ಯಾಯಾಲಯ ಕಳಿಸಿದ್ದಾರೆ ಅವರಿಗೆ ಅಧಿಕಾರ ಇಲ್ಲ ಹೈಕೋರ್ಟ್ಗೆ ಅಧಿಕಾರ ಇಲ್ಲ ಸುಪ್ರೀಂ ಕೋರ್ಟ್ಗೆ ಅಧಿಕಾರ ಇಲ್ಲ ನೋಡಿ ತನಿಖಾಧಿಕಾರಿದೊಂದು ಇದು ನೋಡಿ ಅವರು ನಿಜ ಒಂದು ಸ್ಪೆಷಲ್ ಅದೊಂದು ಅವರು ತನಿಖೆ ಪೂರೈಸಿ ಅದರಲ್ಲಿ ಕೇಸ್ ಇದೆ ಅಂತೇಳಿ ಚಾರ್ಜ್ ಶೀಟ್ ಹಾಕ್ಬೋದು ಅಥವಾ ಕೇಸ್ ಇಲ್ಲ ಅಂತೇಳಿ ಬಿ ಶೀಟ್ ಹಾಕ್ಬೋದು ಓಕೆ ಓಕೆ ಅದನ್ನು ವಿಡ್ರಾ ಮಾಡಲಿಕ್ಕೆ ಯಾರಿಗೂ ಮಧ್ಯದಲ್ಲಿ ಇಂಟರ್ಫಿಯರ್ ಆಗುವಾಗಿಲ್ಲ ನೋ ಕೋರ್ಟ್ ಕ್ಯಾನ್ ಇಂಟರ್ಫಿಯರ್ ಅಟ್ ದ ಟೈಮ್ ಆಫ್ ಇನ್ವೆಸ್ಟಿಗೇಷನ್ ಓಕೆ ಓಕೆ ಇದೊಂದು ಒಂದು ಶಬ್ದ ಒಂದು ಸೆಂಟೆನ್ಸ್ ಇದೆ ನೋ ಕೋರ್ಟ್ ಓಕೆ ಅದಕ್ಕೆ ಹೇಳ್ತೇನೆ ಸುಪ್ರೀಂ ಕೋರ್ಟಿಗೆ ಅಧಿಕಾರ ಇಲ್ಲ ಅಂತ ಹೇಳ್ತೇವೆ ನಾವು ಅವ್ರು ತನಿಖಾಧಿಕಾರಿ ಬಿಟ್ಟದ್ದು ಅವನ ಪ್ರಿವಿಲೇಜ್ ಸರಿ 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 ಒಂದು ಓಕೆ ಇನ್ನೊಂದು ಈಗ ಸ್ವಾಮಿ ಎರಡನೇ ವಿಚಾರ ಬರ್ತೇನೆ ಖಂಡಿತವಾಗಿ ಅಕ್ರಮ ಸಂಪತ್ತು ನಾನು ಅದೇ ಮಾತಾಡಬೇಕು ಹೇಳುವಾಗ ನಾನು ಬೇರೆ ಮಾತಾಡಿ ಅಕ್ರಮ ಸಂಪತ್ತು ಅಂತ ಹೇಳಿದ್ರೆ ಒಬ್ಬ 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 ಅಧಿಕಾರಿ ಯಾವಾಗ ಆ ಹುದ್ದೆಗೆ ಸೇರಿದ್ದಾನೆ ಎಷ್ಟು ವರ್ಷ ಕೆಲಸ ಮಾಡಿದ್ದೇನೆ ಎಷ್ಟು ಅವನಿಗೆ ಸಂಪತ್ತು ಲೀಗಲ್ ರೆಮ್ಯುನರೇಷನ್ ಫಾರ್ ಅಫೀಷಿಯಲ್ ಆಕ್ಟ್ ಓಕೆ ಸರಿಯಲ್ಲ ಅದು ಕಾಯ್ದೆ ಹೌದು ಅದು ಕಾಯ್ದೆ ಲೀಗಲಿ ಅವಷ್ಟು ತೆಗೊಂಡಿದ್ದಾನೆ ಅಥವಾ ಅವ ಗ್ರಾಟಿಫಿಕೇಶನ್ ಪಡ್ಕೊಂಡು ಲಂಚಕ್ಕೆ ಏನೋ ಶಬ್ದ ಹೇಳ್ತೇನೆ ಬ್ರೈಬ್ ಅಂತ ಹೇಳ್ತೇನೆ ಮತ್ತು ಗ್ರಾಟಿಫಿಕೇಶನ್ ಗ್ರಾಟಿಫಿಕೇಶನ್ ಪಡ್ಕೊಂಡು ಎಷ್ಟು ಸಂಪತ್ತು ಇದೆ ಅವನಂದ್ರೆ ಲೆಕ್ಕ ಓಕೆ ಅದು ಬಹಳ ಕಷ್ಟ ಕೆಲಸ ಗೊತ್ತಾಗ್ತದೆ ಒಬ್ಬ ಆರ್ಡಿನರಿ ಒಬ್ಬ ಸಾರ್ವಜನಿಕ ಅಧಿಕಾರಿ ಒಂದು ಕಾಲ ಸೈಕಲ್ ತಿರುಗಿದ್ದಾವೆ ಈಗ ದೊಡ್ಡ ಬೆಂಚ್ ಕಾರ್ ತಿರುಗುವಾಗ ಗೊತ್ತಾಗ್ತಿದ್ದು ನಿಜ ಅವ ತಿರುಗಿದ್ರು ಅವನ ಮಕ್ಕಳು ತಿರುಗ್ತಾರೆ ಅವನ ಸಂಬಂಧ ಇರ್ತಾರೆ ನಿಜ ಆಗ ಸಾಧಾರಣ ಮಟ್ಟಿಗೆ ಗೊತ್ತಾಗ್ತದೆ ಅದಕ್ಕೆ ನಮ್ಮ ಅಧಿಕಾರಿಗಳೇ ಡಿ ವೈ ಎಸ್ ಪಿ ರ್ಯಾಂಕ್ನವರೇ
ಸೋರ್ಸ್ ರಿಪೋರ್ಟ್ ತಯಾರು ಮಾಡ್ತಾರೆ ಅವರು. ಯಾರಿಗೆ ಗೊತ್ತ, ಅದು ಬಹಳ ಗೌಪ್ಯವಾದಂಥ ವಿಚಾರ, ಯಾರಿಗೆ ಗೊತ್ತಾಗೋದಿಲ್ಲ. ಎಲ್ಲೆಲ್ಲಿ ಅವನಿಗೆ ಸಂಪತ್ತು ಉಂಟು, ಎಲ್ಲೆಲ್ಲಿ ಮನೆ ಉಂಟು, ಅವನಿಗೆ ಸಂಬಂಧಿಕರು ಯಾರ್ಯಾರು ಇದ್ದಾರೆ ಎಲ್ಲ ನೋಟ್ ಮಾಡಿ ಅವನಿಗೆ ಲೆಕ್ಕಕ್ಕಿಂತ ಉದಾಹರಣೆಗೆ ಒಂದು 9% ಇವರಿಗೆ ಹೆಚ್ಚು ಇರ್ಬೋದು. ಅವರಿಗೆ ಅಂದ್ರೆ ಅವನ ಆದಾಯ 9% ಹೆಚ್ಚಿಗೆ ಇದ್ರೆ ಅದೊಂದು ಅಫೆನ್ಸ್ ಆಗುದಿಲ್ಲ. 9ಕ್ಕಿಂತ 10% ಆದ್ರೆ ಅದು ಅಫೆನ್ಸ್ ಆಗ್ತದೆ. ಓಕೆ ಓಕೆ ಓಕೆ. ಇದು 100%, 150% ಇದ್ದವರು ಇದ್ದಾರೆ. ಇದು ಒಂಥರ ರೋಚಕ ರೋಚಕ ನಿಜವಾಗಿ ಕೂಡ. ಯಾಕಂದ್ರೆ ಆ ಸೋರ್ಸ್ ಏನೋ ಒಂದು ಹೇಳಿದಲ್ಲ, ಸೋರ್ಸ್ ರಿಪೋರ್ಟ್. ಆ ಸೋರ್ಸ್ ರಿಪೋರ್ಟ್ನ ಆಧಾರದಲ್ಲಿ ನಮ್ಮ ಪೊಲೀಸರೇ DSP ಅಥವಾ ಇನ್ಸ್ಪೆಕ್ಟರ್ ಪೊಲೀಸ್ ಅವರು ಅದನ್ನು ನ್ಯಾಯಾಲಯಕ್ಕೆ ಸಲ್ಲಿಸ್ತಾರೆ. ಓಕೆ. ಫಿರ್ಯಾದಿ ಫಿರ್ಯಾದಿ ಅಂದ್ರೆ ಇಲ್ಲಿ ಯಾರೋ ಒಬ್ಬ ಕೇಸ್ ಕೊಡೋದಿಲ್ಲ. ಇಲ್ಲ ಇಲ್ಲ ಇಲ್ಲ, ಇದು ಸುಮೋಟೋ. ಓಕೆ ಓಕೆ. ಸುಮೋಟೋ ಸುಮೋಟೋ ಅಂತ ಹೇಳ್ತೀವಿ. ಅವರು ಒಂದು ಫಿರ್ಯಾದಿಯನ್ನು ಇದೇ ರೀತಿ ಸೇಮ್ ಪ್ರೊಸೀಜರ್ ಲಕೋಟೆಗೆ ಹಾಕಿ ಸೀಲ್ ಮಾಡಿ ಅದನ್ನು ನ್ಯಾಯಾಧೀಶರಿಗೂ ಉಡಲಿಕ್ಕಿಲ್ಲ, ಕಳಿಸ್ತಾರೆ. ಆ ನಂತರ ಅದೇ ಮ್ಯಾಜಿಸ್ಟ್ರೇಟ್ ಜಡ್ಜ್, ನಾಟ್ ಮ್ಯಾಜಿಸ್ಟ್ರೇಟ್, ಸ್ಪೆಷಲ್ ಜಡ್ಜ್. ಸ್ಪೆಷಲ್ ಜಡ್ಜ್ ಸೆಷನ್ಸ್ ಕೇಸ್ ಸೆಷನ್ ಜಡ್ಜಿಗೆ ಅಧಿಕಾರ ಕೊಡ್ತಾರೆ, ಅದನ್ನು ಕೆಳಗಿನ ಜಡ್ಜಿಗೆ ಅಧಿಕಾರ ಕೊಡುವುದಿಲ್ಲ. ಸೆಷನ್ ಡಿಸ್ಟ್ರಿಕ್ಟ್ನ ಸೆಷನ್ ಜಡ್ಜ್ ಅವರಿಂದ ಸರ್ಚ್ ವಾರಂಟ್ ತೆಗೊಳ್ತಾರೆ. ಉದಾಹರಣೆಗಾಗಿ ಒಬ್ಬ ಅಧಿಕಾರಿ ಇದ್ದಾನೆ, ಅವನ ಮನೆ ಸರ್ಚ್ ಮಾಡಬೇಕು, ಅವನ ಹೆಂಡತಿ ಮನೆ ಸರ್ಚ್ ಮಾಡಬೇಕು. ಓಕೆ. ಸೊ ಇದು ತಗೊಳ್ಳೇಬೇಕು, ಸರ್ಚ್ ವಾರಂಟ್ ತಗೊಳ್ತಾರೆ, ತಗೊಳ್ಳೇಬೇಕು. ಓಕೆ. ಸರ್ಚ್ ವಾರಂಟ್ ತೆಗೊಂಡು ಆ ಸರ್ಚ್ ಅದು ಎಷ್ಟೇ ರಾತ್ರಿ ಆಗಲಿ ಸರಿ ನ್ಯಾಯಾಧೀಶರು ಕೊಟ್ಟೇ ಕೊಡ್ತಾರೆ ಅದನ್ನು. ಸರಿ ಸರಿ. ಅದಕ್ಕೆ ಪುನಃ ಇದೇ ಪ್ರೊಸೀಜರ್, ಪುನಃ 2 ಅಥವಾ 3 ಸರ್ಕಾರಿ ನೌಕರರನ್ನು ಪಂಚ ಸಾಕ್ಷಿಗಳನ್ನು ಮಾಡಿಕೊಂಡು ಅವನ ಮನೆಗೆ ಹೋಗ್ತಾರೆ. ಅದೆಲ್ಲ ಬಹಳ ಬೆಳಿಗ್ಗೆ ಬೇಗ. ಸರಿ, ಈಗ ನಾನು ಇಲ್ಲೊಂದು ಮಧ್ಯದಲ್ಲಿ ಇಂಟರಪ್ಟ್ ಮಾಡ್ತಾ ಇದ್ದೇನೆ. ಈಗ ನೀವು ಹೇಳಿದ್ರಿ ಅವರ ಮನೆ, ಅವರ ಹೆಂಡತಿ ಮನೆ ಅಥವಾ ಅವ್ರದ್ದು ಆಫೀಸ್, ಇದೆಲ್ಲ ಎಟ್ ಟೈಮ್ ಆಗುವಂತದ್ದು. ಅಂದ್ರೆ ಒಂದಾದ್ಮೇಲೆ ಒಂದಾಗಿ ಗೊತ್ತಾದ ಮತ್ತೆ ಉಳಿದ ಖಾಲಿ ಆಗ್ತದೆ. ಖಾಲಿ ಆಗ್ತದೆ. ಹೌದು ಹೌದು. ನಮ್ಮ ಕರಾಳ ಬಾಹುಗಳು ತುಂಬಾ ಇದೆ. ಅದಕ್ಕೆ ಏಕಕಾಲದಲ್ಲಿ ಉದಾಹರಣೆಗಾಗಿ ಅವನ ಹೆಂಡತಿ ಮನೆ ಮಂಗಳೂರಿನಲ್ಲಿ ಉಂಟು, ಅವನ ಅತ್ತೆ ಮನೆ ಕಾರವಾರದಲ್ಲಿದೆ. ಅದಕ್ಕೆಲ್ಲ ಅಧಿಕಾರಿಯನ್ನು ಟ್ರೂಪ್ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಏಕಾಗಲದಲ್ಲಿ ಆಸುಪಾಸಿನವರೆಲ್ಲ ಬಳಸ್ಕೊಳ್ಬಹುದು. ಅಂದ್ರೆ ಬೇರೆ ನಿಗದಿ ಬೇರೆ ಮಾಡ್ಲಿಕ್ಕಿಲ್ಲ, ಬರೀ ಇವರೇ ಪಂಚಸಾಕ್ಷಿಗಳಂದ್ರೆ ಇವರೇ ಬರಬೇಕು, ಸರ್ಕಾರ ನೌಕರೇ ಬರಬೇಕು. ಬೇರೆ ನಿಮ್ಮ ಮರ್ಡರ್ ಕೇಸ್ ಆಗಲಿ, ಬೇರೆ ಕೇಸ್ ಆಗಲಿ, ತೆಫ್ಟ್ ಕೇಸ್ ಆಗಲಿ, ಅಕ್ಕಪಕ್ಕದವರನ್ನು ಸಾಕ್ಷಿ ಮಾಡಬಹುದು. ಇದರಲ್ಲಿ ಅಕ್ಕಪಕ್ಕ ಸಾಕ್ಷಿ ಮಾಡ್ಲಿಕ್ಕಿಲ್ಲ, ಇವರೇ ಬೇಕು, ಅವರೇ ಬೇಕು, ಸರ್ಕಾರ ನೌಕರರೇ ಬೇಕು. ಸೊ ಯಾಕಂತ ಹೇಳಿದ್ರೆ ನೋಡಿ, ಒಬ್ಬರಿಗೆ ಆರೋಪಿಗೆ ಅನ್ಯಾಯ ಆಗಬಾರ್ದು, ಫಿರ್ಯಾದಿಗೂ ಅನ್ಯಾಯ ಆಗಬಾರ್ದು. ಒಬ್ಬನಿಗೆ ಶಿಕ್ಷೆ ಆಗಬೇಕಂತ ಸುಳ್ಳು ಸಾಕ್ಷಿ ಹೇಳಬಾರ್ದು. ಸರ್ಕಾರ ನೌಕರ ಸುಳ್ಳು ಸಾಕ್ಷಿ ಹೇಳುದಿಲ್ಲ, ಹೇಳಬಾರ್ದು. ಅವನು ಸರ್ಕಾರ ನೌಕರ. ಅದೇ ಪ್ರೈವೇಟ್ ಪರ್ಸನ್ಸ್ ಒಬ್ಬನ ಹಠದಲ್ಲಿ ಸಾಕ್ಷಿ ಹೇಳ್ತಾರೆ. ಹೌದು, ಹಾಗಾಗಬಾರ್ದು ಅಂತ ಹೇಳಿ ಈ ರೀತಿ ಮಾಡಿದ್ದಾರೆ. ನೋಡಿ ಎಷ್ಟು ಪ್ರೊಸೀಜರ್, ಎಷ್ಟು ಚಂದ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ, ನಿಜವಾಗ್ಲೂ ಕೂಡ. ಸರ್ಚ್ ವಾರಂಟ್ ಮಾಡಿ ಅವನ ಮನೆ ಸರ್ಚ್ ಮಾಡ್ತಾರೆ, ಮನೆ ಬೆಳಿಗ್ಗೆ ಅಥವಾ ಹೆಚ್ಚಾಗಿ ಬೆಳಿಗ್ಗೆನೆ ಹೋಗೋದು ಅಂತ. ಹೌದು ಹೌದು. ಅಂದ್ರೆ ಅದಕ್ಕೆ ಏನಾದ್ರು ಪರ್ಪಸ್ ಇದೆಯಾ? ಅಲ್ಲ, ಮನೆಯಿಂದ ಹೊರಗೆ ಹೋಗೋ ಮುಂಚೆ ಹೋಗಬಹುದು. ಓಕೆ ಓಕೆ ಓಕೆ. ಅಂದ್ರೆ ಅದು ಅಲ್ಲಿದ್ದನ್ನ ಎಲ್ಲ ಬೇರೆ ಕಡೆ ಟ್ರಾನ್ಸ್ಫರ್ ಮಾಡಬಾರ್ದು. ನಿಜ ನಿಜ. ನೋಟಿನ ಕಟ್ಟಿರ್ಬೋದು, ಚಿನ್ನ ಇರ್ಬೋದು, ಅಲ್ಲಿ ಹೋದ ನಂತರ ಎಲ್ಲ ಸರ್ಚ್ ಮಾಡ್ತಾರೆ. ಪ್ರತಿ ಕೋಣೆಗೂ ಸರ್ಚ್ ಮಾಡ್ತಾರೆ. ಎಷ್ಟು ಟೇಬಲ್ ಇದೆ, ಎಷ್ಟು ಹಾಸಿಗೆ ಇದೆ, ಎಷ್ಟು ದೊಡ್ಡ ಟಿವಿ ಇದೆ, ಓಕೆ, ಟಿವಿ ಮೌಲ್ಯ ಎಷ್ಟು, ಎಷ್ಟು ವಸ್ತುಗಳನ್ನು ಕೂಡ ಸರ್ಚ್ ಎಲ್ಲ ಲೆಕ್ಕ. ಓಕೆ ಓಕೆ. ಲೆಕ್ಕ ಹಾಕಿರ್ತಾರೆ. ನಂತರ ಎಲ್ಲಿಯಾದ್ರೂ ಅಕೌಂಟ್ ಸಿಕ್ಕಿದ್ರೆ ಅಥವಾ ಬೇರೆ ಯಾರ್ದಾದ್ರೂ ಡಾಕ್ಯುಮೆಂಟ್ ಸಿಕ್ಕಿದ್ರೆ, ಉದಾಹರಣೆಗಾಗಿ ನಾನು ಬೇನಾಮಿ ಟ್ರಾನ್ಸಾಕ್ಷನ್ ಮಾಡ್ತೇನೆ, ಒಬ್ಬ ಸರ್ಕಾರ ನೌಕರ, ಅವ ಆಸ್ತಿ ಪರ್ಚೇಸ್ ಮಾಡ್ತಾನೆ, ಅವನ ಹೆಸರಲ್ಲಿ ಮಾಡುದಿಲ್ಲ, ಹೆಂಡತಿ ಹೆಸರು ಮಾಡುದಿಲ್ಲ, ಯಾವ್ದೋ ಒಂದು ಫೇಕ್ ಹೆಸರು, ಫೇಕ್ ಅಥವಾ ಒಬ್ಬ ವ್ಯಕ್ತಿ ಇದ್ದಾನೆ, ಅವನ ಕೆಲಸದವನ ಅಥವಾ ಹೆಂಡತಿಯ ತಮ್ಮನ ಅಕ್ಕನ ಅಣ್ಣ, ಆ ಡಾಕ್ಯುಮೆಂಟ್ ಅನ್ನು ಮಾತ್ರ ಇವನ ಮನೆ ಇಟ್ಕೊಳ್ತಾನೆ. ನೋಡಿ, ಅದು ಎಲ್ಲಾರು ಅವ ಮಿಸ್ಯೂಸ್ ಮಾಡಿದ್ರೆ ಕಡೆಗೆ. ಕರೆಕ್ಟ್ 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 ಅಲ್ವಾ? ಹೌದು. ಈಗ ನಿಮ್ಮ ಹೆಸರೇ ಮಾಡಿದ್ರೆ ನೀವೊಂದು ಅದನ್ನು ಸೇದ ಹೋಗಿ ನೀವು ಮಾರಿಬಿಡ್ತೀರಿ. ನಿಜ ನಿಜ. ಅದಕ್ಕೋಸ್ಕರವಾಗಿ ಅವ್ರಿಗೆ ಯಾರು ಬೇಕಾದ ಅವರಿದ್ದಾರೆ ಅವ್ರ ಹೆಸರು ಮಾಡಿ ಇಡ್ತೇನೆ, ಆದ್ರೆ ಡಾಕ್ಯುಮೆಂಟ್ ಇವನೇ ಇಟ್ಕೊಳ್ತೇನೆ. ಮಾರಾಟ ಮಾಡಬೇಕಾದ್ರೆ ಆ ಡಾಕ್ಯುಮೆಂಟ್ ಬೇಕೇ ಬೇಕು. ಸರಿ ಸರಿ ಸರಿ. ಆಯ್ತಲ್ವಾ? ಆ ಡಾಕ್ಯುಮೆಂಟ್ ಸಿಕ್ಕ ಕೂಡಲೇ ಅದು ಗೊತ್ತಾಗ್ತದೆ, ಬೇನಾಮಿ ಟ್ರಾನ್ಸಾಕ್ಷನ್ ಅಂತೇಳಿ ಅಲ್ವಾ? ಅದನ್ನೆಲ್ಲ ಲೆಕ್ಕಕ್ಕೆ ಬರ್ತೇವೆ. ಆಮೇಲೆ ಬ್ಯಾಂಕ್ ಅಕೌಂಟ್ ಎಷ್ಟುಂಟು ಅಂತೇಳಿ, ಡೆಪಾಸಿಟ್ ಎಷ್ಟುಂಟು ಅಂತೇಳಿ, ಲಾಕರ್ ಅಲ್ಲಿ ಎಷ್ಟು ಚಿನ್ನ ಇದೆ ಅಂತೇಳಿ. ಓಕೆ. ಲಾಕರ್ ಅಲ್ಲಿ ಚಿನ್ನ ಇದೆ ಗೊತ್ತಾದ ಕೂಡ ಪುನಃ ಬ್ಯಾಂಕಿಗೆ ಹೋಗ್ತಾರೆ. ಅಲ್ಲಿ ಮ್ಯಾನೇಜರ್ಗೆ ಹೇಳಿ ಹೀಗೆ ನಾವು ಬಂದಿದ್ದೇವೆ, ಈ ಲಾಕರ್ ಓಪನ್ ಮಾಡಿ, ಅಲ್ಲಿ ಪುನಃ ಅದನ್ನು ಸೀಸ್ ಮಾಡಿ, ಅಲ್ಲಿ ಒಬ್ಬ ಯಾರು ವೇ ಮಾಡ್ಲಿಕ್ಕೆ ಯಾರಿದ್ದಾರೆ ಅವರತ್ರ ಅವರನ್ನು ತರಿಸಿ ವೇ ಮಾಡಿಸಿ, ಅಷ್ಟೆಲ್ಲ ಕೆಲಸ ಇದೆ. ಸರಿ. ಅವ್ರು ಹೇಳುವಾಗ, ನಮ್ಮ ಪೊಲೀಸ್ ಹೇಳುವಾಗೆ, ಕೆಲ ಪ್ರಕರಣದಲ್ಲಿ ಅವರಿಗೆ ನಿದ್ದೆ ಇಲ್ಲ. ಒಂದು ಬೆಳಿಗ್ಗೆ 5 ಗಂಟೆಯಿಂದ ಮರುದಿವಸ ಬೆಳಿಗ್ಗೆ 8 ಗಂಟೆವರೆಗೆ ಇವರು ತನಿಖೆ ಮಾಡ್ತಾನೆ ಇರ್ತಾರೆ. ನಿಜ ನಿಜ.
ಮಧ್ಯದಲ್ಲಿ ಎಲ್ಲಿಯಾದ್ರೂ ಚಾ ಕುಡಿಬಹುದು, ಊಟ ಮಾಡಬಹುದು, ಇವನ್ನ ಹೊರಗೆ ಹೋಗ್ಲಿಕ್ಕಿಲ್ಲ, ಹೊರಗೆ ಹೋಗ್ಲಿಕ್ಕಿಲ್ಲ, ಅವರು ಹೋಗ್ಲಿಕ್ಕಿಲ್ಲ, ಮನೆಯವರು ಹೋಗ್ಲಿಕ್ಕಿಲ್ಲ, ಯಾರು ಹೋಗ್ಲಿಕ್ಕಿಲ್ಲ. ಎಂಥ ಪರಿಸ್ಥಿತಿ ಅಂದ್ರೆ ಅಷ್ಟು ನಾಜೂಕಾಗಿ ಕೆಲಸ ಮಾಡಬೇಕು. ಸರಿ ಸರಿ ಸರಿ. ಇದಕ್ಕೆ ಇದರ ಈ ರೀತಿಯಾಗಿ ನಾವು ಅಕ್ರಮ ಸಂಪತ್ತನ್ನು ಪ್ರೂವ್ ಮಾಡ್ತೀವಿ. ಓಕೆ ಓಕೆ ಓಕೆ. ಸೊ ಅಂದ್ರೆ ಈಗ ವಾಟ್ ಇಫ್ ಈಗ ಅವರಿಗೆಲ್ಲ ಅಷ್ಟು ಮಾಹಿತಿ ಬಂದಿದೆ, ಆದರೆ ಮನೆಗೆ ಬರೋ ಹೊತ್ತಿಗೆ ಏನು ಸಿಗ್ತಾ ಇಲ್ಲ ಅಂತ ಆದಾಗ ಹಾಗೆ ಬರಿತೇವೆ ಬರ್ತಾರೆ. ಹಾಂ, ನಾವು ಈ ಒಂದು ಇದನ್ನು ಈ ಸರ್ಚ್ ವಾರಂಟ್ ಪ್ರಕಾರ ನಾವು ಅದನ್ನು ಅಲ್ಲಿ ದಾಳಿ ಮಾಡುವಾಗ ಅಲ್ಲಿ ಎಲ್ಲ ಸರ್ಚ್ ಮಾಡುವಾಗ ನಮಗೆ ಬೇಕಾದ ಯಾವುದು ಕೂಡ ಇನ್ಕ್ರಿಮಿನೇಟಿಂಗ್ ಎವಿಡೆನ್ಸ್, ಸರಿ ಸರಿ, ಇನ್ಕ್ರಿಮಿನೇಟಿಂಗ್ ಎವಿಡೆನ್ಸ್ ನಮಗೆ ಯಾವುದು ಸಿಗಲಿಲ್ಲ. ಸರಿ ಸರಿ. ಅದೇ ರೀತಿ ಮಾಜರ್ ಮಾಡ್ತಾರೆ. ಸರಿ, ಅದು ಮಾಜರ್ ಬೇಕೇ ಬೇಕು. ಸರಿ, ಆ ಮಾಜರ್ನ ಇಲ್ಲಿ ಏನು ಬರ್ತಿದ್ದಾರೆ ಅದನ್ನು ಆ ಪಂಚಸಾಕ್ಷಿಗಳು ನ್ಯಾಯಾಲಯದ ಬಂದು ಹೇಳಬೇಕು. ಓಕೆ. ಮತ್ತೊಂದು ನಾನು ಪ್ರೇಕ್ಷಕರಿಗೆ ಹೇಳುವುದು ಏನಂತ ಹೇಳಿದರೆ, ಹೆಚ್ಚಿನವರು ಕಂಪ್ಲೇಂಟ್ ಕೊಡಲಿಕ್ಕೆ ಹೆದರ್ತಾರೆ. ಓಕೆ ಓಕೆ. ಸೋ ಮೆನಿ ರೀಸನ್ಸ್. ಹೌದು, ಅವರು ಪಬ್ಲಿಕ್ ಸರ್ವೆಂಟ್ ಭಯಂಕರ ಇನ್ಫ್ಲುಯೆನ್ಷಿಯಲ್ ಇರ್ತಾರೆ ಇರುವವರು. ಮತ್ತೆ ಕೋರ್ಟ್ ಗಿಲ್ಟ್ ಯಾರಿಗೆ ಬೇಕು ಅಂತೇಳಿ. ನಿಜ ನಿಜ. ಆದರೆ ಅಷ್ಟು ಸಫರ್ ಆದ ನಂತರ ಬರ್ತಾರೆ, ಸಾಧಾರಣವಾಗಿ ಯಾರು ಬರುದಿಲ್ಲ, ಒಮ್ಮೆಗೆ ಬರುದಿಲ್ಲ, ಒಂದೇ ಭೇಟಿಗೆ ಬರುದಿಲ್ಲ. ನಮ್ಗೆ ಯಾಕೆ ಬೇಕು ಅಂತೇಳಿ, ಈ ಮತ್ತೆ ಕೆಲವರು ಯಾಕೆ ನಿಷ್ಠರ್ ಬೇಕಂತೇಳಿ, ಮತ್ತೆ ಸ್ವಲ್ಪ ಕೆಲವರು ಬಾರ್ಗೇನ್ ಮಾಡ್ತಾರೆ. ಮಾರ ಐದು ಆಗುದಿಲ್ಲ, ಒಂದು ಒಂದಾದ್ರು ಕೊಡ್ದು, ಹಾ ಒಂದಾದ್ರು ಕೊಡ್ದು, ಆಗ ಅವ್ರು ಕಂಪ್ಲೇಂಟ್ ಕೊಡ್ಲಿ ಬರುದಿಲ್ಲ. ಸರಿ ಸರಿ. ನಂಗೆ ನಾಲ್ಕು ಸಾರಿ ಉಳಿತಲ್ವಾ, ಒಂದು ಸಾರಿ ನನ್ನ ಕೆಲಸ ಆಯ್ತಲ್ವಾ ಅಂತೇಳಿ. ಕರೆಕ್ಟ್ ಕರೆಕ್ಟ್. ಇಷ್ಟು ದಿವಸ ಅಲೆದಾಡಿದ್ದಾನೆ, ವಾರಗಟ್ಟಲೆ ಕೆಲವೊಮ್ಮೆ ತಿಂಗಳುಗಟ್ಟಲೆ ಅಲೆದಾಡಿದ ವ್ಯಕ್ತಿ ಕೊನೆಗೆ ಆಯ್ತು ಅಷ್ಟೇ ಕಾರ್ಯಕ್ರಮ ಬಂದಲ್ಲಂತೆ ಅವ ಪಿರಿಯದ ಗುಳಿ ಬರುದಿಲ್ಲ. ಕರೆಕ್ಟ್ ಕರೆಕ್ಟ್. ಕೆಲವರು ಎಷ್ಟು ಹಾರ್ಡ್ ಇರ್ತಾರೆ ಪಬ್ಲಿಕ್ ಸರ್ವೆಂಟ್ಸ್, ಇಲ್ಲ ಕಡಿಮೆ ಆಗುದಿಲ್ಲ ಅಂತ ಹೇಳುವಾಗ ಆಗ ಸ್ವಲ್ಪ ಮನಸ್ಸು ಮಾಡ್ತಾರೆ ಜನರು. ಮತ್ತೆ ನಮ್ಮ ಪೊಲೀಸರು ಕೂಡ ಅಲ್ಲಿ ಎಲ್ಲ ಹೋಗಿ ನಿಂತು ನೀವು ಕಂಪ್ಲೇಂಟ್ ಕೊಡಿ ಅಂತ ಕೊಟ್ಟು ಹೇಳುವ ಗೋಜಿ ಹೋಗುದಿಲ್ಲ. ಯಾಕಂತೇಳಿ ಅನಾವಶ್ಯಕವಾಗಿ ಒಬ್ಬರನ್ನು ಬಲಿ ಕೊಡಬಾರ್ದು ನೋಡಿ. ಕರೆಕ್ಟ್ ಕರೆಕ್ಟ್. ಬಲಿ ಕೊಡ, ನಮಗೆ ಕೇಸ್ ಬೇಕಂತೇಳಿ ಕೂಡ ಮಾಡಿ ಹೋಗುದಿಲ್ಲ, ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಕೆಲಸ ಮಾಡ್ತಾರೆ. ಆದ್ದರಿಂದ ಈ ಸಾರ್ವಜನಿಕರು ಇದಕ್ಕೆ 50 ರೂಪಾಯಿ ಬೇಕಾದ್ರಾಗಲಿ ಒಂದು ಕಂಪ್ಲೇಂಟ್ ಕೊಟ್ಟರೆ ಇದೊಂದು ಭ್ರಷ್ಟಾಚಾರ ತೊಲಗಬಹುದು. ಖಂಡಿತವಾಗಿ ಖಂಡಿತ. ಇಲ್ಲದಾದರೆ ಇದೊಂದು ಎಂಪ್ಲಾಯ್ಡ್ ನಾನು ಹೇಳ್ತೇನೆ, ಇನ್ನೊಂದು ಮಾತು ಇನ್ನೊಂದು ಮುಖದ ಹೇಳುವಾಗ ಇದಕ್ಕೆ ಎನ್ಕರೇಜ್ಮೆಂಟ್ ಅಂತ ಹೇಳ್ಬೋದು. ಎನ್ಕರೇಜ್ಮೆಂಟ್. ಆದರೆ ನಿಮ್ಮ ತಿದ್ದುಪಡಿ ಕಾಯ್ದೆ ಬಂದಾಗ ಇಲ್ಲಿ ಭ್ರಷ್ಟಾಚಾರದಲ್ಲಿ ದುಡ್ಡು ಕೊಡುವುದು ಕೂಡ ಅಪರಾಧ ಅನ್ನುವಂಥ ಒಂದು ಮಾತು ಬರ್ತದೆ. ಹೌದು. ಇಲ್ಲಿ ಹೇಗೆ ಸರ್ ಇದು ಈ ಕಾಯ್ದೆ ಪ್ರಕಾರ ಏನು ಹೇಳುತ್ತೆ? ಹಾಂ, ಆಗ ರೋಲ್ ಯಾರ್ದು? ಹಾಂ, ಪಬ್ಲಿಕ್ ಸರ್ವೆಂಟ್ ರೋಲ್. ಓಕೆ. ಅವನಿಗೊಂದು ಇದೇ ಇದೆ ಅಂದರೆ ಅವ್ನು ಗೊತ್ತಾಗ್ತಾ ಇದೆ ಬೇಗ ಬೇಕಿದ್ದು ನನ್ನನ್ನು ಟ್ರ್ಯಾಪ್ ಮಾಡ್ಲಿಕ್ಕೆ ಬರ್ತಾರೆ. ಪ್ರಾಮಾಣಿಕ ಅಧಿಕಾರಿ ಆಗಿರ್ಬೋದು, ಅದಕ್ಕೆ ತನಿಖಾಧಿಕಾರಿಗೆ ಯಾವ ದಿನದಿಂದ ಅವನಿಗೆ ಬೆನ್ನಿಂದ ಬರ್ತಾರ, ತೆಗುಳಿ ಮಾರರೆ ತೆಗುಳಿ ಮಾರರೆ ಮಾಡಿಕೊಡಿ ಮಾರರೆ ಅಂತ ಬರ್ತಾರೆ. ಕರೆಕ್ಟ್ ಕರೆಕ್ಟ್. ಆ ದಿನದಿಂದ 7 ದಿವಸ ಒಳಗೆ ಇವ ಫಿರ್ಯಾದಿ ಕೊಡಬೇಕು. ಯಾರು ಇಲ್ಲಿ ಪಬ್ಲಿಕ್ ಸರ್ವೆಂಟ್? ಪಬ್ಲಿಕ್ ಸರ್ವೆಂಟ್. ಅವನು ಫಿರ್ಯಾದಿ ಆಗ್ತಾನೆ ಇಲ್ಲಿ, ನಾನು ಇಂತ ಪಬ್ಲಿಕ್ ಸರ್ವೆಂಟ್ ಕೆಲಸ ಮಾಡ್ತಿದ್ದೇನೆ, ನನ್ನಲ್ಲಿ ಒಂದು ಕೆಲಸಕ್ಕೆ ಬಂದಿದ್ದಾರೆ, ಆ ಕೆಲಸ ಅದು ಆಗುವಂಥದ್ದಲ್ಲ, ಸರಿ ಕಲಬಿರ್ತೇನೆ ನೋಡು, ಅಥವಾ ಅದಕ್ಕೆ ಒಂದು ಸರಿಯಾದ ದಾಖಲೆ ಇರುವುದಿಲ್ಲ, ಟೈಮ್ ಬಾರ್ಡ್ ಕರೆಕ್ಟ್, ಕೆಲವೆಲ್ಲ ಪ್ರಾಬ್ಲಮ್ ಇರುತ್ತೆ ಕೆಲವರು. ಹೌದು, ಅದು ನಿಜವಾಗಿ ಅವನಿಗೆ ಮಾಡ್ಲಿಕ್ಕೆ ಆಗುದಿಲ್ಲ. ಬೇಕು ಬೇಕಂತ ನೀನು ಮಾಡು, ನಿಂಗೆ ಇಷ್ಟು ಕೊಡ್ತೇನೆ ಅಷ್ಟು ಕೊಡ್ತೇನೆ ಅಂತೇಳಿ ಆಸೆ ಹುಟ್ಟಿಸ್ತಾರೆ. ಆ ಸಂದರ್ಭದಲ್ಲಿ ಅವ್ನು ಗೊತ್ತಾಗ್ತದೆ ಅವನು ಬೇಕು ಬೇಕಂತೇಳಿ ಟ್ರ್ಯಾಪ್ ಮಾಡಿ ಬರ್ತದೆ ಅಂತ ಗೊತ್ತಾಗ್ತದೆ ಅವನಿಗೆ. ಆಗ ಅವನು ಒಂದು ವಾರದೊಳಗೆ 7 ದಿವಸದೊಳಗೆ ಅವನಿಗೆ ಫಿರ್ಯಾದಿ ಕೊಡಬೇಕು. ಓಕೆ. ಇಂಥ ಪ್ರಸಂಗ ನಮ್ಮ ಉಡುಪಿಲಿ ಇಷ್ಟುವರೆ ಆಗಲಿಲ್ಲ. ಆಗಲಿಲ್ಲ, ನಾನು ನೇರವಾಗಿ ಹೇಳ್ತೇನೆ, ಆ ಬಗ್ಗೆ ನಂಗೆ ಹೆಚ್ಚು ಅನುಭವ ಇಲ್ಲ. ಆದರೆ ಮತ್ತೆ ನಿಮ್ಗೆ ಅನುಭವ ಆಗ್ತದೆ. ಖಂಡಿತವಾಗಿ ಖಂಡಿತವಾಗಿ. ಯಾವ ಒಬ್ಬ ಸರ್ಕಾರಿ ನೌಕರ ಬಂದು ನನಗೆ ಇಲ್ಲಿ ಯಾರೋ ಪ್ರಚೋದನೆ ಪ್ರಲೋಭನೆ ಮಾಡ್ತಿದ್ದಾರೆ ಅಂತ ಇಲ್ಲಿವರೆ ಕೇಸ್ಗಳು ಆಗಲಿಲ್ಲ. ಆಗಲಿಲ್ಲ ಸರ್. ಇಲ್ಲಿ ಶಿಕ್ಷೆ ಅನ್ನುವಂಥದ್ದು ಬಂದಾಗ, ಈಗ ಒಂದು ವೇಳೆ ಈ ಎಲ್ಲವೂ ನಡೆದು ಅದೇ ಥರ ಅವರು ಸಿಕ್ಕಿಬಿದ್ದು ಮುಂದಕ್ಕೆ ನಡೆಯುವಂಥ ಎಲ್ಲ ವಿಚಾರಣೆಗಳೆಲ್ಲ ಪ್ರೂವ್ ಆದಾಗ ಶಿಕ್ಷೆ ಯಾವ ರೀತಿ ಸರ್ ಇಲ್ಲಿ? 2018 ನಂತರ ಶಿಕ್ಷೆ ಜಾಸ್ತಿ ಮಾಡಿದ್ದಾರೆ. ಈಗ ಕ್ರಿಮಿನಲ್ ಮಿಸ್ಕಾಂಡಕ್ಟ್ ಸೆಕ್ಷನ್ 13 ಆಫ್ ದ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಪ್ರಕಾರ ಮಿನಿಮಮ್ 4 ವರ್ಷ, ಮ್ಯಾಕ್ಸಿಮಮ್ 10 ವರ್ಷ. ಓಕೆ, ಭಾಳ ದೊಡ್ಡ ಮಟ್ಟದ ಶಿಕ್ಷೆ ಪ್ರಮಾಣ ಇದು ಅಲ್ವಾ? ಹೌದು. ಡಿಮಾಂಡ್ ಆ್ಯಂಡ್ ಆಕ್ಸೆಪ್ಟೆನ್ಸ್ ಮಿನಿಮಮ್ 3 ವರ್ಷ, ಮ್ಯಾಕ್ಸಿಮಮ್ 7 ವರ್ಷ. ಓಕೆ. ನೋಡಿ ಇನ್ನೊಂದು ಹೇಳ್ತೇನೆ ನಿಮಗೆ, ಡಿಸ್ಪ್ರಪೋರ್ಷನ್ ಪ್ರಾಪರ್ಟಿ ಬಂದಾಗ ಅವನ ಅಕ್ರಮ ಸಂಪತ್ತಿ ಎಷ್ಟು ಉಂಟು ಅದೆಲ್ಲ ಕೂಡ ಕಾನ್ಫಿಸ್ಕೇಷನ್ ಮಾಡುವಂಥ ಅಧಿಕಾರ ನ್ಯಾಯಾಲಯಕ್ಕಿದೆ. ಕೋಟಿಗಟ್ಟಲೆ ಆಸ್ತಿ ಹೋಯ್ತಲ್ಲಿ ಹೋಯ್ತು. ಓಕೆ ಓಕೆ. ಅವರ ನೌಕರಿ ಹೋಗುತ್ತಾ ಸರ್ ಇಲ್ಲಿ ಇಂಡಿವಿಜುವಲ್ ಲೆವೆಲಲ್ಲಿ? ಪೂರ್ವಾದಂತ ಹೋಗಿ ಹೋಗಿ ಹೋಗ್ತಾ ಇದೆ. ಅಫ್ಕೋರ್ಸ್ ಆಗಿ, ಯಾಕಂದರೆ ಅವರ ಜಾಯ್ನಿಂಗ್ ಅದರಲ್ಲೇ ಅದೇ ಥರ ಇರೋದ್ರಿಂದ ಯಾವುದಾದ್ರೂ ಒಂದು ವೇಳೆ ಭ್ರಷ್ಟಾಚಾರದಲ್ಲಿ ನೋಡಿ, ಇದು ಬಹಳ ಮುಖ್ಯ. ಯಾಕಂತೇಳಿದ್ರೆ ಎಲ್ಲವೂ ತೆಗೆದುಕೊಳ್ಳುವಾಗ ಗೊತ್ತಾಗೋದಿಲ್ಲ ನಮಗೆ, ಎಲ್ಲವೂ ಸರಿ ಸರಿ ಅಂತ ಅಂದ್ಕೊಂಡಿರ್ತಾರೆ. ಬಟ್ ಇಂಥ ನ್ಯಾಯವಾದಿಗಳ ಕೈಯಲ್ಲಿ ಮತ್ತು ಲೋಕಾಯುಕ್ತರ ಮತ್ತು ಭ್ರಷ್ಟಾಚಾರ ನಿಗ್ರಹ ದಳದ ಕೈಯಲ್ಲಿ ಸಿಕ್ಕಿಬಿದ್ದಾಗ ನಿಮ್ಮ ಕೆಲಸ, ಮತ್ತು ಸರ್ ಈಗಾಗಲೇ ಹೇಳಿದರು ನಿಮ್ಮ ಅಷ್ಟೂ ಆಸ್ತಿಯನ್ನು ಮುಟ್ಟುಗೋಲು ಹಾಕ್ಕೊಳ್ಬೋದು. ನೀವು ಸಂಪಾದಿಸಿದ್ದು, ಇಲ್ಲಿವರೆಗೆ ಸಂಪಾದಿಸಿದ್ದು, ವಿಶೇಷವಾಗಿ ಅಕ್ರಮವಾಗಿ ಸಂಪಾದಿಸಿದ್ದು, ಅದೆಲ್ಲವೂ ಕೂಡ ಸರ್ಕಾರ ಮುಟ್ಟುಗೋಲು ಹಾಕ್ಕೊಳ್ಳುತ್ತೆ ಅನ್ನುವಂಥದ್ದು. ಮತ್ತೊಂದು ವೆರಿ ಇಂಪಾರ್ಟೆಂಟ್ ಪಾಯಿಂಟ್, ಯಾರೇ ಆಗಲಿ ನ್ಯಾಯಾಧೀಶರೇ ಬೇಕಾದಾಗಲಿ
ಪ್ರತಿಯೊಬ್ಬ ಸರ್ಕಾರಿ ನೌಕರನು ಅಲ್ಲಿ ಕ್ಯಾಶ್ ಡಿಕ್ಲರೇಷನ್ ರಿಜಿಸ್ಟರ್ ಮೇಂಟೇನ್ ಮಾಡಬೇಕು. ಕ್ಯಾಶ್ ಡಿಕ್ಲರೇಷನ್ ರಿಜಿಸ್ಟರ್ ಓಕೆ. ಬೆಳಿಗ್ಗೆ 10 ಗಂಟೆಗೆ ಅಥವಾ 9:30 ಗಂಟೆಗೆ ನಾನು ಒಬ್ಬ ಸರ್ಕಾರಿ ನೌಕರನು ರಿಪೋರ್ಟ್ ಆಗುವಾಗ ನನ್ನ ಕಿಸೆಯಲ್ಲಿ ನನ್ನ ಪರ್ಸನಲ್ ಎಷ್ಟು ಹಣ ಉಂಟು, ಗಂಡಸಾದ ಗಂಡಸು ಹೆಂಗಸಾದ ಹೆಂಗಸು ಓಕೆ ಅದನ್ನು ಬರೀಬೇಕು. ಅದು ಯಾರು ಅದರ ಹೆಡ್ ಯಾರಿದ್ದಾರೆ, ಆ ಡಿಪಾರ್ಟ್ಮೆಂಟ್ ಹೆಡ್ ಹೆಡ್ ಯಾರಿದ್ದಾರೆ ಅಲ್ಲಿಂದ ರಿಜಿಸ್ಟರ್ ಮೇಂಟೇನ್ ಮಾಡಬೇಕು. ಇದು ಆಗ್ತಾ ಇದೆಯಾ ಸರ್? ಸ್ಟ್ಯಾಂಡ್ ಹೌದು ಮಾಡಲೇಬೇಕು. ಎಲ್ಲ ಕಡೆಗಳಲ್ಲಿ ಆಗುತ್ತೆ? ಮಾಡುವುದಿಲ್ಲ. ಹಾಂ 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 ಅಲ್ಲಿ ಆಯಿತು, ಒಂದು ರೈಡ್ ಆಯಿತು ಅಂತ ಎಣಿಸ್ಕೊಳ್ಳಿ ನಾವು. ಸರಿ ಸರಿ, ರೈಡ್ ರೈಡ್ ಮಾಡಬೇಕಾದ್ರೆ ಎಫ್ ಐ ಆರ್ ಆಗಲೇಬೇಕು. ಹಾಂ ಹಾಂ, ಈ ಮಟ್ಕಾ ಕೇಸ್ ಇದ್ದಾಗ ನೇರವಾಗಿ ನಾವು ನೇರವಾಗಿ ಹೋಗಿ ಹಿಡಿಯುವಂತದಿಲ್ಲ. ಓಕೆ ಓಕೆ, ಅದಕ್ಕೊಂದು ಪ್ರೊಸೀಜರ್ ಇದೆ. ಇಲ್ಲಿ ಅದು ಕೋರ್ಟಿಗೆ ಅದಕ್ಕೆ ಪ್ರಥಮ ವರ್ತಮಾನ ವರದಿಯನ್ನು ಸಲ್ಲಿಸಿದ ನಂತರ ರೆಡಿ ಹೋಗಬೇಕು. ಸರಿ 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 ಸರಿ, ಇಲ್ಲ ಹೋಗಲಿಕ್ಕೆ ಆಗುವುದಿಲ್ಲ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಅಲ್ಲಿ ಎಷ್ಟೇ ಹಣ ಇದ್ದರೂ ಅದು ಎಂತ ಮಾಡಿ ಆಗುವುದಿಲ್ಲ. ಈಗ ಇವತ್ತೊಂದು ಒಂದು ಆಫೀಸ್ನಲ್ಲಿ ಇವತ್ತು ದೊಡ್ಡದೊಂದು ಟ್ರಾನ್ಸಾಕ್ಷನ್ ಆಗ್ತಾ ಇದೆ, ಅದಕ್ಕೆ ಸಿಕ್ಕಾಬಿಟ್ಟು ದುಡ್ಡು ಕೊಡ್ತಾರೆ ಅಂತ ಗೊತ್ತಾಗ್ತದೆ ಇವರಿಗೆ. ಗೊತ್ತಾಗುತ್ತೆ. ಆಗ ನ್ಯಾಯಾಧೀಶರಿಗೆ ಇವರು ಪೊಲೀಸ್ ಅಧಿಕಾರಿಗಳೇ ಒಂದು ಪ್ರಥಮ ವರ್ತಮಾನವನ್ನು ನೀಡಿ ವರ್ತಮಾನ ವರದಿ ನೀಡಿ ಆಮೇಲೆ ಅವ್ರು ಹೋಗ್ತಾರೆ. ಒಂದು ಅಲ್ಲಿ ಸರ್ಚ್ ವಾರಂಟ್ ಅಂತ ಹೋಗ್ತಾರೆ. ಹೋಗುವಾಗ ಫಸ್ಟ್ ನೋಡೋದು ವೆದರ್ ದೇ ಹ್ಯಾವ್ ಮೇಂಟೈನ್ಡ್ ಕ್ಯಾಶ್ ಡಿಕ್ಲರೇಷನ್ ರಿಜಿಸ್ಟರ್. ಓಕೆ, ಇಲ್ಲದಿದ್ದರೆ ದಟ್ ಇಟ್ಸ್ ರೆಫರೆನ್ಸ್. ಓಕೆ, ಆಮೇಲೆ ಒಂದು ವೇಳೆ ಇಟ್ಟಿದ್ದಿದ್ರೆ ಒಬ್ಬ ಆಫೀಸಿಗೆ ಬರುವಾಗ ಅವನದ್ದು 2,000 ರೂಪಾಯಿ ಇತ್ತು ಅಂತ ಎಣಿಸ್ಕೊಳ್ವ. ಇವರು ರೀಡವಾಗುವಾಗ ಇವರದ್ದು 20,000 ಇತ್ತು ಅಂತ ಎಣಿಸ್ಕೊಳ್ವ. ಆ 20,000ಕ್ಕವ ಎಕ್ಸ್ಪ್ಲನೇಷನ್ ಕೊಡಬೇಕು ಹೇಗೆ ಬಂತು ಅಂತೇಳಿ. ಸರಿ ಸರಿ ಸರಿ, ಹೇಗೆ ಬಂತು ನಮಗೆ ಅದು ಅಷ್ಟೇ. ಅವರಿಗೆ ನಮ್ಮ ಡಿಫೆನ್ಸ್ ಹೇಳಿಕೊಡ್ಬೇಡ, ನಾನೀಗ ಹೇಳುದಿಲ್ಲ. ನಿಜ ನಿಜ, ಹೇಗೆ ಬಂತು ಹೇಳಬೇಕು. ನಿಜ ನಿಜ, ಆಯ್ತು. ನಾನು ಹೋಗಿ ATM ತಂದಿದ್ದೇನಾ, ಪ್ರೂಫ್ ಕೊಡ್ಬೇಕು ಅದಕ್ಕೆ. ಬ್ಯಾಂಕಿಗೆ ಹೋಗಿದ್ದಾನಾ, ಚೆಕ್ ಕೊಟ್ಟಿದ್ದಾನ, ಅದಕ್ಕೆ ಪ್ರೂಫ್ ಕೊಡಬೇಕು. ಓಕೆ, ಏನೂ ಕೊಡ ಇಲ್ಲದಿದ್ದರೆ ದಟ್ ಈಸ್ ಡೀಮ್ಡ್ ಆ್ಯಸ್ ಬ್ರೈಬ್. ಬ್ರೈಬ್ ಬ್ರೈಬ್, ಓಕೆ. ಇದು ಬಹಳ ಮುಖ್ಯ, ಯಾಕಂತ ಹೇಳಿದ್ರೆ ನನ್ಗೆ ಗೊತ್ತಿರೋ ಹಾಗೆ ಹೆಚ್ಚಿನ ಸರ್ಕಾರಿ ನೌಕರರು ಇದನ್ನು ಮಾಡೋದಿಲ್ಲ, ಮೇಂಟೈನ್ ಮಾಡೋದಿಲ್ಲ. ಓಕೆ ಓಕೆ, ಸೊ ಇದು ಒಂದು ಆಧಾರ ಆಗಿಬಿಡ್ತದೆ ಕೆಲವೊಂದು ಸರ್ ಅಂತದ್ದು ಮೇಂಟೈನ್ ಮಾಡದೇ ಇರುವಂಥದ್ದು. ಹಾಂ, ಅದು ಕೂಡ ನಾನು ನೋಡಿ ನಮ್ಮ ತನಿಖಾಧಿಕಾರಿ ಒಂದು ಹೇಳ್ತೇನೆ, ಯಾಕಂತ ಹೇಳಿದ್ರೆ ನೇರವಾಗಿ ಹೋಗಿ ಹೋಗಿ ಅವರಿಗೆ ರೈಡ್ ಮಾಡಲಿಕ್ಕೆ ಆಗುವುದಿಲ್ಲ. ಹೌದು ಹೌದು, ಉದಾಹರಣೆಗಾಗಿ ಈಗ ಇಲ್ಲಿ ನಮ್ಮ ಉಡುಪಿ ಕಳಸಂಕದಲ್ಲಿ ಅವರು ತನಿಖೆ ಮಾಡ್ತಿರುವಾಗ ಒಂದು ಕಾರ್ ಬಂತು, ಕಾರಲ್ಲಿ ಸಂಶಯ ಬಂತು. ಅದರಲ್ಲಿ ನೋಡಿ ದಿಕ್ಕ ದಿಕ್ಕ ನೋಡುವಾಗ ಒಂದಷ್ಟು ಒಂದು 5 ಕೇಸ್ ಬಿಯರ್ ಇತ್ತು, 5 ಕೇಸ್ ಲಿಕ್ಕರ್ ಇತ್ತು ಅಂತ ಹೇಳುವಾಗ ಅದನ್ನು ಮಾಡ್ಬೋದು ಅವರು. ಅವ್ರು ಮಾಡ್ಬೋದು. ಹೌದು ಹೌದು ಹೌದು, ನಮ್ಮಲ್ಲಿ ಹಾಗೆ ಆಗೋದಿಲ್ಲ. ಹಾಗೆ ಆಗೋದಿಲ್ಲ, ಕರೆಕ್ಟ್. ಅವರಿಗೆ ಮಾಡ್ಬೋದು. ಮತ್ತು ನಾವು ನಾನು ಈಗ ರೌಂಡ್ಸಿಗೆ ಹೋಗುವಾಗ ಅಲ್ಲಿ ಮಡ್ಕಾಚಿಡಿ ಬರೆದಿದ್ದಾರೆ, ಅವ್ರು ಮಾಡ್ಬೋದು. ನಮಗೆ ಆಗೋದಿಲ್ಲ, ನಿಮಗೆ ಆಗೋದಿಲ್ಲ, ಕರೆಕ್ಟ್. ನಾವು ಒಂದು ಕಡೆ ರೈಡ್ ಮಾಡಬೇಕಾದ್ರೆ ನ್ಯಾಯಾಧೀಶರ ಅನುಮತಿ ಬೇಕೇ ಬೇಕು, ಅಲ್ಲಿ FIR ಆಗಲೇಬೇಕು. ಸರಿ, ಅದಷ್ಟು ಮಾಡಿ ಹೋಗಬೇಕಾಗ್ತದೆ. ಸರಿ ಸರಿ ಸರಿ, ಇಲ್ಲಿ ಸಾಧಾರಣವಾಗಿ ಒಂದು ಒಂದು ಸುಶಿಕ್ತಿತ ಸಮಾಜ ಅಂತ ಬಂದಾಗ, ಒಂದು ನಾಗರಿಕರು ಅಂತ ಬಂದಾಗ ಅವರದ್ದು ಪಾತ್ರ ಏನಿರುತ್ತೆ ಸರ್? ಇದನ್ನು ನಾವು ಕಡಿಮೆ ಮಾಡಲೇಬೇಕು, ಯಾಕಂತ ಹೇಳಿದ್ರೆ ದೊಡ್ಡ ಪಿಡುಗು ಇದು. ನಾನು ಆಗ ಹೇಳಿದೆ ನೋಡಿ, ಜನರು ಮುಂದೆ ಬರುವುದಿಲ್ಲ. ಕೇಸ್ ಮಾಡೋದು ಒಂದು ಬಹಳ ಮುಖ್ಯವಾದಂಥ ಅಂಶ. ಅದೇ, ಕೇಸ್ ಮಾಡಿದರೆ ಮಾತ್ರ ಆಗ್ತದೆ. ಓಕೆ, ಜನರು ಮುಂದೆ ಬರುವುದಿಲ್ಲ. ಪೊಲೀಸರು ಹೋಗಿ ನೀವು ಕೇಸ್ ಮಾಡಿ ಅಂತ ಹೇಳಿದರೆ ಅವರ ಮೇಲೆ ಅಪವಾದ ಬರ್ತದೆ. ಹಾಗೆ ಇದು ಜನರೇ ಮಾಡಬೇಕು. ನಾನು ಒಂದು ಪ್ರಮಾಣ ಮಾಡಬೇಕು ನೋಡಿ, ಪ್ರತಿ ಒಂದು ನಮ್ಮ ಸರ್ಕಾರಿ ನೌಕರೊಂದು ಪ್ರಮಾಣ ಮಾಡ್ತಾರೆ, ಯಾವ್ದೊಂದು ವರ್ಷ ಯಾವ್ದೊಂದು ದಿನ, ನಿಮ್ಗೆ ಗೊತ್ತಿರಬೇಕು. ಇದೇ ಪ್ರಮಾಣ, ನಾನು ಎಷ್ಟೇ ಕೆಲಸ ಮಾಡ್ತೀನಿ, ಪ್ರಾಮಾಣಿಕ ಕೆಲಸ ಮಾಡ್ತೀನಿ, ಲಂಚ ತೆಗೆದು ಅಂತೇಳಿ. ಹಾಗೆ ಜನರು ಕೂಡ ನಾನು ಲಂಚ ಕೊಡುವುದಿಲ್ಲ ಅಂತೇಳಿ ಒಂದು ಮಾಡ್ತಾ ಮನಸ್ಸಿಗೆ ಬಂದರೆ ಇದನ್ನು ಇರಾಡಿಕೇಟ್ ಮಾಡಬಹುದು. ಖಂಡಿತವಾಗಿ ಬಹಳ ಕಷ್ಟ ಇವರೇ. ಹೌದು, ಬಹಳ ಕಷ್ಟ. ಇದರದ್ದು ಮೂಲ ಹೇಳಿಕೋದ್ರೆ ನಮಗೆ ತೊಂದರೆ ಆಗ್ತದೆ. ಹೌದು ಹೌದು, ಒಬ್ಬ ಸರ್ಕಾರಿ ನೌಕರಿ ಉಡುಪಿ ಬರಬೇಕಾದ್ರೆ ಎಷ್ಟು ಖರ್ಚು ಮಾಡ್ತಾನೆ ಅದು ನನಗೆ ಗೊತ್ತಿಲ್ಲ. ಕರೆಕ್ಟ್ ಕರೆಕ್ಟ್, ಒಂದು ಟ್ರಾನ್ಸ್ಫರ್ಗೆ ಒಂದು ಬರಬೇಕಾಗಿದೆ. ಖಂಡಿತವಾಗಿ, ಕೆಲವೆಲ್ಲ ಒಳ್ಳೆ ಒಳ್ಳೆ ಸ್ಥಾನ ಇದೆ, ಒಳ್ಳೆ ಒಳ್ಳೆ ಪ್ರದೇಶ ಇದೆ, ಅಲ್ಲಿಗೆ ಬರಬೇಕಾದ ಏನ್ ಮಾತು ಮಾಡ್ತಾರೆ, ಅದು ಎಲ್ಲಿಂದ ಮೂಲ, ನಿಜ ನದಿ ಮೂಲ ನಮಗೆ ಬೇಡ. ಬೇಡ, ಬರ್ತಾರೆ, ಅದು ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ನಾವು ನೋಡಿದ್ದೇವ, ನಮ್ಗೆ ಗೊತ್ತುಂಟು. ಅದನ್ನೆಲ್ಲ ನಮಗೆ ಇಲ್ಲಿ ಹೇಳಿಕ್ ಆಗುದಿಲ್ಲ. ಆದರೆ ಜನರೇ, ನೀವು ಹೇಳಿದಾಗ ಇದೊಂದು ನಮ್ಮ ನೋಡಿ ಕರ್ನಾಟಕ, ಅದು ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಉಡುಪಿ ಜಿಲ್ಲೆ ಕರಾವಳಿ ಎಂಬುದು ಸುಶಿಕ್ಷಿತರ ನಾಡು. ಖಂಡಿತವಾಗಿ ಖಂಡಿತವಾಗಿ, ಇಲ್ಲಿ ಕೆಲಸ ಮಾಡಲಿಕ್ಕೆ ಯಾವುದೇ ಅಧಿಕಾರಿಗಳು ಬಹಳ ಸುಲಭ ಅಂತೆ. ಇಲ್ಲಿ ನಾವು ಕಾನೂನಿಗೆ ಹೆದರುತ್ತೇವೆ, ಆದರೆ ಬೆಂಗಳೂರು ಹುಬ್ಬಳ್ಳಿ ಆಚೆ ಹೋದ್ರೆ ಕಾನೂನಿಗೆ ಅವ್ರು ಹೆದರುದೇ ಇಲ್ಲ. ಹೆದರುದಿಲ್ಲ. ಹೌದು, ಇವರು ಇಲ್ಲಿ ಒಬ್ಬ ಪೊಲೀಸ್ ಆಫೀಸರ್, ಯು ಆರ್ ಅಂಡರ್ ಅರೆಸ್ಟ್, ಅರೆಸ್ಟ್ ಆಯ್ತು, ನಾನು ಕೋರ್ಟ್ ನೋಡ್ತೇನೆ ಬರ್ತಾನೆ. ಸೊ ಅಧಿಕಾರಿಗಳಿಗೆ ಕೆಲಸ ಮಾಡಲಿಕ್ಕೆ ಬಹಳ ಸುಲಭ. ಹೌದು, ಬಹಳ ಸುಲಭ, ಇಲ್ಲಿ ಕಷ್ಟ ಇಲ್ಲ. ಆದರೆ ಬೇರೆ ಕಡೆ ಕೆಲಸ ಮಾಡಲಿಕ್ಕೆ ಬಹಳ ಕಷ್ಟ. ಒಂದು ಆರೋಪಿ ಅರೆಸ್ಟ್ ಮಾಡಬೇಕಾದ್ರೆ ಅವರು ಭಾರಿ ಜಾಗ್ರತೆ ಮಾಡ್ತಾರೆ, ಅಲ್ಲಿ ಜನರ ಪಕ್ಕ ಒಟ್ಟಾಗ್ತಾರೆ. ಇಲ್ಲಿ ಕಾನೂನಿಗೆ, ಇಲ್ಲಿ ಕಾನೂನಿಗೆ ಗೌರವ ಕೊಡ್ತಾರೆ, ಮರ್ಯಾದೆ ಕೊಡ್ತಾರೆ. ನಮ್ಮ ಕರಾವಳಿಯಲ್ಲಿ ಬೇರೆ ಕಡೆ ಕೊಡುವುದಿಲ್ಲ. ಅಂತ ಒಂದು ನಮ್ಮ ಕರಾವಳಿ ಪ್ರದೇಶದವರು ಇಂಥ ಒಂದು ಕೆಲವು ಇಂಥ ಜನರು ಬಂದರೆ
ಆ ಹಣದ ದಾಹದವರು ಬಂದು ಬರುವಾಗ ಅಧಿಕಾರ ಬರುವಾಗ ಅವರು ಅದಕ್ಕೆ ಬೇಕಾದಂತ ಕೆಲಸ ಮಾಡಲೇಬೇಕು. ಕರೆಕ್ಟ್ ಕರೆಕ್ಟ್ ಮಾಡಲೇಬೇಕು. ನಿಜವಾಗಿ ನಮಗೆ ನಂಬರ್ ಆಫ್ ಕೇಸಸ್ ಮುಖ್ಯ ಅಲ್ಲ ಸ್ವಾಮಿ. ಹೌದು. ಆ ನಮ್ಮ ಈ ಜನಾಂಗ ಅವರಿಗೆ ಅದು ಅದರ ಬಗ್ಗೆ ಒಂದು ಏನು ಇರ್ತಾರೆ ಅದಕ್ಕೆ ಗೊತ್ತಾಗಬೇಕು. ಕಾನೂನು ಜ್ಞಾನ ಬೇಕು. ಅದಕ್ಕೆ ಜ್ಞಾನ ಬೇಕು. ಇಂಥವ್ರು ನಾವು ಬಿಡಬಾರದು. ಅವ್ರು ಹೇಗೆ ಬೇಕಾದ್ರೆ ಬರಲಿ, ಎಷ್ಟೋ ಲಂಚ ಕೊಟ್ಟಿಲ್ಲಿ ಬರಲಿ ಬರಲಿ ಕೊಡದೇ ಬರಲಿ, ಆದ್ರೆ ಇಲ್ಲಿ ಅವ್ರು ನಿಷ್ಠೆಯಲ್ಲಿ ಪ್ರಾಮಾಣಿಕ ಕೆಲಸ ಮಾಡಬೇಕು. ಹೌದು. ನ್ಯಾಯ ಕೊಡಬೇಕು. ಅವರು ಸರ್ಕಾರಿ ನೌಕರರು. ಅವರು ಸರ್ಕಾರಿ ಕೆಲಸ ಅಂದ್ರೆ ದೇವರ ಕೆಲಸ. ಅದು ದೇವರ ಕೆಲಸ. ಹೌದು ಹೌದು ಹೌದು. ಆ ದೇವರಿಗೆ ದ್ರೋಹ ಮಾಡಬಾರದು. ದ್ರೋಹ ಮಾಡಬಾರದು. ಹಾಗೆ ನಾವು ಕೂಡ ಅವರಿಗೆ ಲಂಚದ ಆಮಿಷ ಕೊಟ್ಟು ಬೇಗ ಮಾಡಿ ಕೊಡಿ ಅಂತೇಳಿ ಹೇಳಬಾರದು. ಎಷ್ಟು ಸಮಯ ಬೇಕಾಗ್ತದೆ, ಎಲ್ಲಿಗೆ ಹೋಗಬೇಕಾಗ್ತದೆ ನೋಡಿ. ನಾನು ಪುಟಪ್ ಮಾಡಿ ಅಲ್ಲಿ ಹೋಗ್ತಿದ್ದೆ, ಅಲ್ಲಿ ಪುಟಪ್ ಆಗಿ ಇಲ್ಲಿ ಬರ್ತಿದ್ದೆ, ಅಲ್ಲಿಂದ ಇಲ್ಲಿ ಬರೋ ಒಂದು ವಾರ. ಒಂದು ವಾರ ಅಲ್ವಾ ಸಾಕು? ಸಾಕು. ಇದು ಒಂದು ವಾರ ಅಲ್ಲ ಸ್ವಾಮಿ, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ಕೆಲವು ಕಡೆಯಲ್ಲಿ ಒಂದು ವರ್ಷವರೆಗೆ ಕುಣಿದಾಡಿ ಇದ್ದಾರೆ ಅವರು. ನಿಜ ನಿಜ. ಬರೀ ದುಡ್ಡಿಗಾಗಿ ಎಲ್ಲ ಮಾಡುವಂಥದ್ದು. ಹೋಗ್ತಾರೆ, ಬಾರ್ಗೇನ್ ಮಾಡ್ತಾರೆ, ಒಂದು ಸ್ವಲ್ಪ ಕಡಿಮೆ ಮಾಡಿ. ಆಗುದಿಲ್ಲ. ಆಯ್ತು, ಒಂದು ಸೆನ್ಸಿಗೆ 5,000 ರೂಪಾಯಿ. ಓಕೆ. ಆದ್ರೆ 20 ಸೆನ್ಸಿಗೆ ಎಷ್ಟಾಗ್ತದೆ ಸ್ವಾಮಿ? ಕೆಲವಾಯ್ತು. 70 ಸೆನ್ಸ್ ಆಗುವಾಗ 3.5 ಲಕ್ಷ ರೂಪಾಯಿ ಆಯ್ತು. ಹೇಗೆ ಕೊಡುವುದಪ್ಪ? ಅದು ಕೂಡ ಇಂಥ ಸಂದರ್ಭದಲ್ಲಿ, ಕೊರೋನಾ ಬರೋ ಸಂದರ್ಭದಲ್ಲಿ ಯಾರಿಂದಲೂ ಆಗುದಿಲ್ಲ. ನಿಜವಾಗಿ ಜನರು ನಾವು ಸ್ವಲ್ಪ ಜಾಗೃತರಾಗಿರ್ಬೇಕು. ಒಂದೇ ನನ್ನ ಶಬ್ದ ಅಷ್ಟೇ. ಹೌದು. ಜನರು ಜಾಗೃತರಾದ್ರೆ ಇಂಥ ಅಪರಾಧ ಆಗುದಿಲ್ಲ. ಖಂಡಿತವಾಗಿ ಖಂಡಿತವಾಗಿ. ನಮ್ಮ ಸರ್ಕಾರದಲ್ಲಿ ವಿಜಿಲೆನ್ಸ್ ಅವೇರ್ನೆಸ್ ವೀಕ್ ಅಂತ ಮಾಡ್ತಾರೆ. ಜನರು ನಾವು ಭ್ರಷ್ಟಾಚಾರ ಮಾಡುವುದಿಲ್ಲ, ಸರ್ಕಾರಿ ನೌಕರರು ಕೂಡ ಒಂದು ಪ್ರತಿಜ್ಞೆಯನ್ನು ತಗೊಳ್ತಾರೆ. ಜನರು ನೇರವಾಗಿ ಹೊರಗಡೆ ಪ್ರತಿಜ್ಞೆ ತಗೊಳ್ಬೇಕಾಗಿಲ್ಲ, ಆದರೆ ಮನಸ್ಸೊಳಗೆ ನಾವು ನಿರ್ಧಾರ ಮಾಡಬೇಕು. ವಕೀಲರು ಅದನ್ನೇ ಹೇಳ್ತಾ ಇದ್ದಾರೆ. ನಾನು ಒಂದು ಇಂಥ ಸಣ್ಣದೊಂದು ಯಾರಾದರೂ ನನಗೆ ಬೇಡಿಕೆ ಇಟ್ಟರೂ ಕೂಡ ನಾನು ಅದನ್ನು ಕೇಸ್ ಮಾಡ್ತೇನೆ. ನಾನು ಇಂಥದ್ದನ್ನು ಕೊಡುವುದಿಲ್ಲ. ಮತ್ತು ವಿಶೇಷವಾಗಿ ನಾನೊಬ್ಬ ಸರ್ಕಾರಿ ನೌಕರಾದರೆ ನನಗೆ ಆಗೋದಾದರೆ ಮಾಡ್ತೇನೆ, ಆಗೋದಿಲ್ಲ ಆದರೆ ಇಲ್ಲ. ಅದಕ್ಕಿಂತ ಮೇಲೆ ನಾನು ದುಡ್ಡಿಗಾಗಿ ಪ್ರಯತ್ನ ಮಾಡುವಂಥದ್ದು ಅಥವಾ ಅದಕ್ಕಾಗಿ ವೆಯ್ಟ್ ಮಾಡುವಂಥದ್ದು ಮತ್ತು ಅಂಥ ಪ್ರಲೋಭನೆಗಳಲ್ಲಿ ಓಡುವಂಥದ್ದು ಕಾನೂನಿನ ಪ್ರಕಾರ ಬಹಳ ದೊಡ್ಡ ಅಪರಾಧ ಆಗ್ತದೆ. ಮತ್ತು 4 ವರ್ಷದಿಂದ ಅದಕ್ಕಿಂತ ಹೆಚ್ಚು ಎಷ್ಟೋ ವರ್ಷಗಳವರೆಗೆ ಅವರಿಗೆ ಒಂದು ಜೈಲು ಶಿಕ್ಷೆ ಕೂಡ ಆಗುತ್ತೆ ಅನ್ನುವಂಥದ್ದನ್ನು ವಕೀಲರು ಹೇಳಿದ್ದಾರೆ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ ಅಂದರೆ ಏನು ಅಂತ ನಾವು ತಿಳ್ಕೊಂಡಿದ್ದೇವೆ. ವೀಕ್ಷಕರೇ, ಈ ಕಾಯ್ದೆನ ಬಹಳ ಸಮಗ್ರವಾಗಿ ಒಂದು ಹಂತಕ್ಕೆ ವಿವರಿಸುವಂಥ ಪ್ರಯತ್ನವನ್ನು ಮಾಡಿದೆ. ಎರಡು ಬಹಳ ಮೇಜರ್ ಫಾರ್ಮ್ ಅದು. ಒಂದು ಟ್ರ್ಯಾಪ್, ಅವರನ್ನು ಹಿಡಿಯುವಂಥದ್ದು ಹೇಗೆ, ಯಾರು ಭ್ರಷ್ಟ ಬ್ರೈಬನ್ನು ಕೇಳ್ತಾ ಇದ್ದಾರೆ ಅಂತ ಭ್ರಷ್ಟ ಅಧಿಕಾರಿ ಇದ್ದರೆ ಅವ್ರು ಹಿಡಿಯುವಂಥ ಬಗ್ಗೆ ಹೇಗೆ, ಇನ್ನೊಂದು ಅವರ ಅಕ್ರಮ ಸಂಪತ್ತಿದ್ದಾಗ ಅವರನ್ನು ಹೇಗೆ ನಾವು ಶಿಕ್ಷೆಗೆ ಗುರಿಪಡಿಸ್ತೇವೆ, ಅದರ ಪ್ರೊಸೀಜರ್ಸ್ ಹೇಗೆ, ಇದನ್ನೆಲ್ಲ ಇವತ್ತು ಬಹಳ ಸ್ಪಷ್ಟವಾಗಿ ತಿಳಿಸ್ಕೊಟ್ಟಂಥ ಹಿರಿಯ ವಕೀಲರು ಮತ್ತು ಅವರ ಅನುಭವ ಮತ್ತು ಅವರಿಗಿರುವಂಥ ಕಾನೂನಿನ ಜ್ಞಾನದ ಮೂಲಕವಾಗಿ ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಟಿ ವಿಜಯಕುಮಾರ್ ಶೆಟ್ಟಿ ಅವರಿಗೆ ಕಾರ್ಯಕ್ರಮದ ಪರವಾಗಿ, ವಾಹಿನಿಯ ಪರವಾಗಿ ಅವರು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಥ್ಯಾಂಕ್ ಯು ಸೋ ಮಚ್ ಸರ್. ಥ್ಯಾಂಕ್ ಯು. ಧನ್ಯವಾದಗಳು. ನೀವು ಕಾರ್ಯಕ್ರಮಕ್ಕೆ ಬಂದದ್ದು ಬಹಳ ಖುಷಿಯಾಗಿದೆ. ಸೊ ವೀಕ್ಷಕರೇ, ನಾವು ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೆ. ಮುಗಿಸೋ ಮೊದಲು ಮತ್ತೆ ಅದನ್ನೇ ಹೇಳ್ತಾ ಇದ್ದೇನೆ, ಇದು ಭ್ರಷ್ಟಾಚಾರ ಅನ್ನುವಂಥದ್ದು ನಮ್ಮ ನೈತಿಕತೆಗೆ ಸಂಬಂಧಪಟ್ಟಂಥ ವಿಚಾರ. ಇದನ್ನು ನಾವು ಹೊರಗಡೆಯಿಂದ ಇಂಪೋಸ್ ಮಾಡುವುದಕ್ಕಿಂತಲೂ ನಾವು ನಮ್ಮ ಸ್ವತಃ ನಮ್ಮಲ್ಲಿ ಬದಲಾವಣೆಯನ್ನು ತರುವುದರ ಮೂಲಕವಾಗಿ ಭ್ರಷ್ಟಾಚಾರವನ್ನು ನಾವು ಮಾಡುವುದಿಲ್ಲ, ಯಾರಿಗೂ ಲಂಚವನ್ನು ಕೊಡುವುದಿಲ್ಲ, ಮತ್ತು ಅಧಿಕಾರಿಯಾಗಿ ನಾನು ಯಾವುದೇ ಲಂಚವನ್ನು ಪಡೆಯುವುದಿಲ್ಲ ಅನ್ನುವಂಥ ನಿರ್ಧಾರವನ್ನು ನಾವು ಮಾಡುವುದಾದರೆ ಈ ಜಗತ್ತಿನ ಅನೇಕ ಸಮಸ್ಯೆಗಳಿಗೆ ಉತ್ತರ ಕೊಡಲಿಕ್ಕಾಗುತ್ತೆ, ಕಾನೂನಿನ ಪರಿಪಾಲನೆ ಮಾಡಲಿಕ್ಕಾಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ನಿರಂತರ ಮನೋರಂಜನೆ ಮತ್ತು ಸುದ್ದಿಗಾಗಿ ನೋಡ್ತಾ ಇರಿ ದೈಜಿ ವರ್ಲ್ಡ್ 24/7.